ವೆಲ್ಕಮ್ ಯು ಆಲ್ ಮೈ ಡಿಯರ್ ಸ್ಟೂಡೆಂಟ್ಸ್. ಲಾಸ್ಟ್ ವಿಡಿಯೋ ನೋಡ್ಕೊಳ್ರಿ. ಲಾಸ್ಟ್ ವಿಡಿಯೋದಲ್ಲಿ 25 ಕ್ವಶನ್ಸನ್ನು ಸಾಲ್ವ್ ಮಾಡಿದ್ವಿ. ಈಗ 26th ಶುರು ಮಾಡೋಣ. ಓಕೆನಾ? 26th ಕ್ವಶನ್, ಇನ್ ರೈಲ್ವೆ ಟ್ರ್ಯಾಕ್ ಮಾಡಲಸ್ ಇಸ್ ಡಿಫೈನ್ಡ್ ಆಸ್ ಅಂತ ಕೇಳಿದ್ದಾನೆ. ಟ್ರ್ಯಾಕ್ ಮಾಡಲಸ್ ಡೆಫಿನಿಷನ್ ಕೇಳ್ತಿದ್ದಾನ. ಇಲ್ಲಿ ನೋಡೋ, ಟ್ರ್ಯಾಕ್ ಮಾಡಲಸ್ ಅಂತ ಹೇಳ್ತಿದ್ದಾನ. ಟ್ರ್ಯಾಕ್ ಮಾಡಲಸ್ ನೀವು ಫಸ್ಟಿಗೆ ಗೊತ್ತಿರಬೇಕು ಏನಂತಂದ್ರೆ, ಇಟ್ ಈಸ್ ಅಬೌಟ್ ಸ್ಟಿಫ್ನೆಸ್ ಅಂತ ಅರ್ಥ. ಇದು ಗೊತ್ತಿರಬೇಕು, ಸ್ಟಿಫ್ನೆಸ್. ಹೀ ಈಸ್ ಟಾಕಿಂಗ್ ಅಬೌಟ್ ಸ್ಟಿಫ್ನೆಸ್. ಓಕೆ, ಸ್ಟ್ರೆಂತ್ ಆಫ್ ಮಟೀರಿಯಲ್ ಸ್ಟಿಫ್ನೆಸ್ ಅಂದ್ರೆ ಏನು ಹೇಳು? ಲೋಡ್ ಪರ್ ಯುನಿಟ್ ಡಿಫ್ಲೆಕ್ಷನ್. ಯುನಿಟ್ ಡಿಫ್ಲೆಕ್ಷನ್ ಏನಂತಾರ? ಸ್ಟಿಫ್ನೆಸ್ ಅಂತಾರೆ. ಅಂದ್ರೆ ಲೋಡ್ ಎಲ್ಲಿ ಅಪ್ಲೈ ಮಾಡಿರ್ತಿಲ್ಲ ಅದರದ್ದು ಕೆಳಗಡೆ ಯುನಿಟ್ ಡಿಫ್ಲೆಕ್ಷನ್ ತಗೊಳೋದು. ಅರ್ಥಾಯ್ತಾ? ಅದರದ್ದು ಯುನಿಟ್ ಏನಿರ್ತದೆ? ನ್ಯೂಟನ್ ಪರ್ ಮೀಟರ್ ಇರ್ತದೆ. ಇಲ್ಲಿ ಟ್ರ್ಯಾಕ್ ಮಾಡಲಸ್ ಸ್ಟಿಫ್ನೆಸ್ ಅಂದ್ರೆ ಒಂದಾಯ್ತು, ಲೋಡ್ ಪರ್ ಯುನಿಟ್ ಆಗಿರೋದ್ರಿಂದ ಲೋಡ್ ಪರ್ ಕೊಟ್ಟನ ಶಾಣೆ ಅದನ್ನು. ಬಟ್ ನಾವು ಟ್ರ್ಯಾಕ್ ಬಗ್ಗೆ ಮಾತಾಡಕತ್ತಿರೋದ್ರಿಂದ ಇಲ್ಲಿ ಲೋಡ್ ಪರ್ ಯುನಿಟ್ ಲೆಂತ್ ಆಫ್ ಸ್ಲೀಪರ್ ಅಂತ. ಯುನಿಟ್ ಲೆಂತ್ ಆಫ್ ಸ್ಲೀಪರ್ ಅಲ್ಲ, ಲೆಂತ್ ಆಫ್ ಸ್ಲೀಪರ್ ಇಲ್ಲ ಇಲ್ಲ, ಯಾಕಂದ್ರೆ ಲೋಡ್ ಕೆಳಗಡೆ ಡಿಫ್ಲೆಕ್ಷನ್ ಬೇಕು ನನಗೆ, ಕರೆಕ್ಟಾ? ಹಾಗಾಗಿ ಅದು ತೆಗೆದಾಗಿದೆ. ಮತ್ತು ಅದು ಸ್ಲೀಪರ್ಗೆ ಅಂತ ಹೇಳ್ತಿದ್ದಾನೆ, ತಪ್ಪಾಗಿದೆ. ಲೋಡ್ ಪರ್ ಯುನಿಟ್ ಲೆಂತ್ ಆಫ್ ರೈಲ್, ಓಕೆ, ರೈಲ್ ಅಂತಿದ್ದಕ್ಕೆ ಓಕೆ ಅಂತೀನಿ. ಟು ಪ್ರೊಡ್ಯೂಸ್ ಅ ಯುನಿಟ್ ಡಿಪ್ರೆಷನ್, ಯುನಿಟ್ ಡಿಪ್ರೆಷನ್ ಅಥವಾ ಡಿಫ್ಲೆಕ್ಷನ್ ಆರ್ ಪರ್ ಡಿಫ್ಲೆಕ್ಷನ್ ಇನ್ ದ ಕ್ರ್ಯಾಕ್. ಇದು ಒಂದು ಸ್ವಲ್ಪ ಸೂಕ್ತ ಅನ್ಸಕತ್ತದ, ಆದರೂ ಕೆಳಗಲು ನೋಡೋಣ. ಲೋಡ್ ಪರ್ ಯುನಿಟ್ ಲೆಂತ್ ಆಫ್ ಸ್ಲೀಪರ್ ಅಂತ, ಲೆಂತ್ ಆಫ್ ಸ್ಲೀಪರ್ಗೂ ನಮಗೂ ಸಂಬಂಧನೇ ಇಲ್ಲ, ಕಟಾಕ್ಬಿಡು. ಯುನಿಟ್ ಲೋಡ್ ಪರ್ ಯುನಿಟ್ ಲೆಂತ್ ಆಫ್ ರೈಲ್ ಟು ಪ್ರೊಡ್ಯೂಸ್ ಡಿಪ್ರೆಷನ್ ಇನ್ ಸ್ಲೀಪರ್ ಅಂತ. ಅಲ್ಲ, ಸ್ಲೀಪರ್ ಬೇರೆ, ಇದು ಟ್ರ್ಯಾಕ್ ಅದ, ಇದು ಸ್ಲೀಪರ್ ಅದ. ದೇರ್ ಫೋರ್ ಇಲ್ಲಿ ಹಾಕಿದ್ದಕ್ಕೆ ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ, ಇದನ್ನು ಬೇಡ. ದೇರ್ ಫೋರ್ ಬಿ ಆಪ್ಷನ್ ಇಸ್ ಅ ರೈಟ್ ಒನ್. ನೆಕ್ಸ್ಟ್, ಅ ಸ್ಕ್ವೇರ್ ಬಾರ್ ಆಫ್ ಸೈಡ್ 4 cm ಆ್ಯಂಡ್ ಅ ಲೆಂತ್ 100 cm ಈ ಸಬ್ಜೆಕ್ಟೆಡ್ ಟು ಎನ್ ಆಕ್ಸಿಯಲ್ ಲೋಡ್ ಆಫ್ ಪಿ. ಓಕೆ, ಅರ್ಥ ಆಯ್ತು. ಓಕೆ, ಒಂದು ಸ್ಕ್ವೇರ್ ಬಾರ್ ಅದ, ಅದಕ್ಕೆ 100 cm ಲೆಂತ್ ಐತಿ, ಆಕ್ಸಿಯಲ್ ಲೋಡ್ ಪಿ ಅದ. ದ ಸೇಮ್ ಬಾರ್ ಈಸ್ ದೆನ್ ಯೂಸ್ಡ್ ಆ್ಯಸ್ ಎ ಕ್ಯಾಂಟಿಲಿವರ್. ಕಳ್ಳ, ಅದೇ ಬಾರ್ನ ಕ್ಯಾಂಟಿಲಿವರ್ ಆಗಿ ಯೂಸ್ ಮಾಡಿ, ಕ್ಯಾಂಟಿಲಿವರ್ ಬೀಮ್ ಆಗಿ ಯೂಸ್ ಮಾಡಿ. ಸಬ್ಜೆಕ್ಟೆಡ್ ಟು ಎನ್ ಎಂಡ್ ಲೋಡ್ ಆಫ್ ಪಿ, ದ ರೇಷಿಯೋ ಆಫ್ ಸ್ಟ್ರೈನ್ ಎನರ್ಜಿ ಸ್ಟೋರ್ಡ್ ಇನ್ ದ ಬಾರ್ ಇನ್ ದ ಸೆಕೆಂಡ್ ಕೇಸ್ ಟು ದ ಫಸ್ಟ್ ಕೇಸ್ ಅಂತ ಕೇಳ್ತಾನೆ. ಸ್ಟ್ರೈನ್ ಎನರ್ಜಿ ಕೇಳ್ತಿದ್ದಾನೆ, ಸ್ಟ್ರೈನ್ ಎನರ್ಜಿ ನೋಡೋಣ. ಈಗ ಇದನ್ನು ನಾವು ಸಾಲ್ವ್ ಮಾಡೋಣ. ಈ ಫಸ್ಟ್ ಏನು ಬರೆದಿದ್ದ ಅಂತಂದರೆ, ಬಾರ್ ಬರೆದಿದ್ದ, ಆ ಬಾರದ್ದು ಸ್ಕ್ವೇರ್ ಕ್ರಾಸ್ ಸೆಕ್ಷನ್ ಅದ. ಏರಿಯಾ ಎಷ್ಟಾಯ್ತಿದ್ದು? 4x4 ಆಯಿತು, ರೈಟಾ? ಮತ್ತು ಐ ಎಷ್ಟಾಗ್ತದೆ ಮುಂದೆ ಬೇಕಾಗ್ತದೆ, ಆಮೇಲೆ ನಾನು ಇಲ್ಲಿ ಹೇಳಿರ್ತೀನಿ, ನೋಡ್ಕೊಂಡು. 4BD³/12 ಸ್ಕ್ವೇರ್ ಇರೋದ್ರಿಂದ B²/4/12. ಇದನ್ನ ಏನಂತ ಬರ್ತೀನಿ, 16×16/12 ಅಂತ ಬರೀ. 4 × 4 = 4, 3 × 4 = 16, ಆಮೇಲೆ 16×4 = 64, 64×64 = 64, 3. ಇದಿಷ್ಟೇ ಇರಲಿ, ರೈಟಾ? ನೌ ವಾಟ್ ಈಸ್ ದಿಸ್ ಸ್ಟ್ರೈನ್ ಎನರ್ಜಿ ಇನ್ ಎಕ್ಸಿಯಲ್ ಕೇಸ್? ಸ್ಟ್ರೈನ್ ಎನರ್ಜಿ ಇನ್ ಎಕ್ಸಿಯಲ್ ಕೇಸ್ ಅಥವಾ ಫಸ್ಟ್ ಕೇಸ್ ಒಳಗಡೆ, ದಟ್ ಇಸ್ ಅ ಫಾರ್ಮುಲಾ P²L/2AE ಅಂತೇಳಿ. ದೆನ್ ವಾಟ್ ಈಸ್ ಅ ಸ್ಟ್ರೈನ್ ಎನರ್ಜಿ ಇನ್ ಸೆಕೆಂಡ್ ಕೇಸ್? ಸೆಕೆಂಡ್ ಕೇಸ್ ಅಂದರೆ ಕ್ಯಾಂಟಿಲಿವರ್ ಕೇಸ್ ಅದ, ಬಟ್ ಸೆಕೆಂಡ್ ಕೇಸ್ ಅದ, ಕ್ಯಾಂಟಿಲಿವರ್ ಕೇಸ್ ಅದ, ಪಿ ಎಟ್ ದ ಎಂಡ್ ಆಗ್ತಿದ್ದೀವಿ, ಅಂದಮೇಲೆ ಬೆಂಡಿಂಗ್ ಮೂಮೆಂಟ್ ಬರ್ತದೆ. ದಟ್ ಬೆಂಡಿಂಗ್ ಮೂಮೆಂಟ್ ಕೇಸ್ ಒಳಗಡೆ ಸ್ಟ್ರೈನ್ ಎನರ್ಜಿಗೆ ಇಕ್ವೇಷನ್ ಏನದಂದ್ರೆ 0×L m²/2EI ಅದ, ನೆನ್ಪಿಟ್ಕೋ. ಇದು ಫ್ಲೆಕ್ಚರ್ ಇರೋದ್ರಿಂದ ಫ್ಲೆಕ್ಚರಲ್ ರಿಜಿಡಿಟಿ, ಆಕ್ಸಿಯಲ್ ಇರೋದ್ರಿಂದ ಆಕ್ಸಿಯಲ್ ರಿಜಿಡಿಟಿ, ಅಂಡರ್ಸ್ಟುಡಾ? ದೇರ್ ಫಾರ್ ಫ್ಲೆಕ್ಚರಲ್ ರಿಜಿಡಿಟಿ ಬಂತ. ಈಗ ನನಗೆ ಫಾರ್ಮುಲಾ ನೆನಪಿಲ್ಲ, ಅದ್ರ ಸಲುವಾಗಿ ನಾನು ಏನು ಮಾಡಕತ್ತೀನಿ, ಡಿರೈವ್ ಅಲ್ಲೇ ಜಲ್ದಿ ಕ್ವಿಕ್ ಆಗಿ ಮಾಡ್ಕೊತೀನಿ. ಇದು ಪಿ ಅದ, ಇದೊಂದು ಎಕ್ಸ್ ಅಂತ ಡಿಸ್ಟೆನ್ಸ್ ತೊಗೊಂಡು ಅಂತಂದ್ರೆ, ವಾಟ್ ಇಸ್ ದ ಬೆಂಡಿಂಗ್ ಮೂಮೆಂಟ್ ಎಟ್ ದಿಸ್ ಸೆಕ್ಷನ್? ದಟ್ ಇಸ್ P×X ಬರ್ತದೆ. ಹಂಗಾರೆ ಎಮ್ ಏನಾಯ್ತು ಈಗ, ಅದು P²X²M ಆಯಿತು, ಡಿವೈಡೆಡ್ ಬೈ 2EI ಆಯಿತು, ತಿಳಿತಾ? ಇದು 0×L ಬರ್ಕೊತೀನಿ. ಏನೇನು ಕಾನ್ಸ್ಟೆಂಟ್ ಅದವಲ್ಲ ಎಲ್ಲ ಹೊರಗೆ ತೊಗೊಂಬ, P² ಬರಲಿ, 2EI ಹೊರಗೆ ಬರಲಿ, ಒಳಗಡೆ ಏನಿರುತ್ತೆ 0×L X² ಉಳಿತು, DX ಆಯಿತು. X²ನ ಇದು ಹಂಗೆ ಬರ್ಕೋ, P²/2EI ಬರ್ಕೋ, X²ನ ಏನಾಗುತ್ತೆ, X³/3 ಆಗ್ತದೆ, ರೈಟಾ? ಈಗ 0×L ಸಬ್ಸ್ಟಿಟ್ಯೂಟ್ ಮಾಡಿದ್ವಿ ಅಂತಂದ್ರೆ P²L³/6EI ಆಗ್ತದೆ, ಕರೆಕ್ಟಾ? ಓಕೆ, ಆ ಕ್ವಶನ್ ಒಳಗೆ ಏನು ಕೇಳೋಣ, ಸೆಕೆಂಡ್ ಬೈ ಫಸ್ಟ್ ಅಂತ ಕೇಳೋಣ. ಓಕೆ, ನಾವು ಸೆಕೆಂಡ್ ಕೇಸ್ ಬೈ ಫಸ್ಟ್ ಕೇಸ್ ಮಾಡಬೇಕು. ಸೆಕೆಂಡ್ ಕೇಸ್ ಒಳಗಡೆ ಏನದ, P²L³/6EI ಅದ, 6EI ಅದ ಹೋಲ್ ಡಿವೈಡೆಡ್ ಬೈ, ಫಸ್ಟ್ ಕೇಸ್ ಒಳಗೆ ಏನದ, P²L²/2AE ಅದ, ರೈಟಾ? ಈಗ ಇದರೊಳಗಡೆ ಏನೇನು ಹೋಗ್ತದ ಅವನ್ನು ಹೊಡ್ಕೊಂಡು ಬಿಡೋಣ. P² ಹೋಯ್ತು, 1L ಹೋಯ್ತು,
ಎರಡು ಎಲ್ ಉಳ್ದಾವೆ ಇಲ್ಲಿ, ಎರಡು ಎಲ್ ಉಳ್ದಾವ. ನೆಕ್ಸ್ಟ್ ಏನೇನು ಹೋಗ್ತದೆ, ಇ ಹೋಯ್ತು ಇ ಹೋಯ್ತು, ಎರಡು ಒಂದ್ಲೆ ಎರಡು ಮೂರಲೆ ಆಯ್ತಾ. ಈಗ ಏನೇನು ಉಳ್ದಾವ ಅನ್ನಷ್ಟೇ ಬರ್ಕೊಳೋಣ, ಆಮೇಲೆ ಮತ್ತೆ ಯೋಚನೆ ಮಾಡೋಣ. ಈಗ ಇದರೊಳಗಡೆ ಏನು ಉಳ್ದದ ಅಂದ್ರೆ ಮೇಲ್ಗಡೆ ಎಲ್ ಸ್ಕ್ವೇರ್ ಉಳ್ದದ, ಕೆಳಗಡೆ ಇಲ್ಲಿ ಏನು ಉಳ್ದದ ತ್ರೀ ಐ ಉಳ್ದದ, ಇಲ್ಲಿ ತ್ರೀ ಐ ಉಳ್ದದ ಹೋಲ್ ಡಿವೈಡೆಡ್ ಬೈ ಇಲ್ಲಿ ಏನು ಉಳಿದಿಲ್ಲ ಒನ್ ಉಳ್ದದ, ಕೆಳಗಡೆ ಏನು ಉಳ್ದದ ಅಂದ್ರೆ ಏರಿಯಾ ಉಳ್ದದ ಕರೆಕ್ಟಾ. ಈಗ ಐ ಅಂತಂದ್ರೆ ಏನು, ಐ ಅಂದರೆ ನಾನು ಆಲ್ರೆಡಿ ಇಲ್ಲಿ ಹೇಳಿದೆ ಎಷ್ಟಂತ ಹೇಳಿದೆ, ಇನ್ನೊಂದ್ಸತಿ ನೋಡ್ಕೊಟ್ಟಿದ್ನ, ಫೋರ್ ಇಂಟು ಫೋರ್ ಪವರ್ ಫೋರ್ ಡಿವೈಡೆಡ್ ಬೈ ಟ್ವೆಲ್ವ್, ಫೋರ್ ಪವರ್ ಫೋರ್ ಅಂದ್ರೆ ಫೋರ್ ಸ್ಕ್ವೇರ್ ಫೋರ್ ಸ್ಕ್ವೇರ್ ಸಿಕ್ಸ್ಟೀನ್ ಸಿಕ್ಸ್ಟೀನ್ ಆಯ್ತು, ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ನಾಲ್ಕಲೆ ಹದಿನಾರು, ಹೌದಾ, ಹದಿನಾರು ಇಂಟು ನಾಲ್ಕು ಉಳಿತಲ್ಲಿ, ಹಾಂ ತಪ್ಪಿ ನೋಡಲ್ಲಿ, ಹದಿನಾರು ಇಂಟು ನಾಲ್ಕು ಉಳಿತು ತಿಳಿತಾ. ಏನು ಉಳಿತಿಲ್ಲಿ ಐ ಅಂತಂದ್ರೆ ಸಿಕ್ಸ್ಟೀನ್ ಇಂಟು ಫೋರ್ ಮೇಲ್ಗಡೆ, ಸಿಕ್ಸ್ಟೀನ್ ಇಂಟು ಫೋರ್ ಬೈ ತ್ರೀ ಬೈ ತ್ರೀ. ಓಕೆ, ಏರಿಯಾ ಅಂತಂದ್ರೆ ಏನು, ಇದು ಐ ತೆಗೆದು ಬಿಡಿ, ಇದನ್ನ ಏರಿಯಾ ಅಂತಂದ್ರೆ ಏನಿದು ಸಿಕ್ಸ್ಟೀನ್ ಉಳಿತು ರೈಟಾ. ಈಗ ನೋಡಿ ಚೆಕ್ ಮಾಡು, ಈಗ ಮತ್ತೆ ಡ್ಯಾಶ್ ಹೊಡಿ, ಯಾವ್ಯಾವ ಹೋಗ್ತದೆ ನೋಡು, ಈ ತ್ರೀ ಹೋಗ್ತದ, ಈ ತ್ರೀ ಹೋಗ್ತದ, ಈ ಸಿಕ್ಸ್ಟೀನ್ ಹೋಗ್ತದ, ಈ ಸಿಕ್ಸ್ಟೀನ್ ಹೋಗ್ತದ, ಇದು ಒನ್ ಬೈ ಫೋರ್ ಕೆಳಗಡೆ ಅಂತ ಏನು ಉಳಿದಿಲ್ಲ, ಒನ್ ಬೈ ಫೋರು ಎಲ್ ಸ್ಕ್ವೇರ್, ಎಲ್ ಅಂದ್ರೆ ಹಂಡ್ರೆಡ್ ಸೆಂಟಿಮೀಟರ್, ಎಲ್ ಸ್ಕ್ವೇರ್ ಅಂತಂದ್ರೆ ಟೆನ್ ಥೌಸಂಡ್ ಆಯಿತು, ದೇರ್ ಫೋರ್ ಒನ್ ಬೈ ಫೋರ್ ಇಂಟು ಟೆನ್ ಥೌಸಂಡ್ ಪಾಯಿಂಟ್ ಟೂ ಫೈವ್ ಇಂಟು ಟೆನ್ ಥೌಸಂಡ್ ಅಂದರೆ ಟೂ ತೌಸಂಡ್ ಫೈವ್ ಹಂಡ್ರೆಡ್, ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇಸ್ ಯುವರ್ ರೈಟ್ ಆನ್ಸರ್, ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇಸ್ ಯುವರ್ ರೈಟ್ ಆನ್ಸರ್. ನೆಕ್ಸ್ಟ್ ಕ್ವೆಶನ್, ದ ರೇಟ್ ಆಫ್ ದ ಸ್ಟೇಟ್ ಆಫ್ ಸ್ಟ್ರೆಸ್ ಎಟ್ ಅ ಪಾಯಿಂಟ್ ಇನ್ ಅ ಸ್ಟ್ರೈನ್ಡ್ ಎಲಿಮೆಂಟ್ ಈಸ್ ಶೋನ್ ಇನ್ ಫಿಗರ್ ಬಿಲೋ, ದ ಮ್ಯಾಕ್ಸಿಮಮ್ ಟೆನ್ಸೈಲ್ ಸ್ಟ್ರೆಸ್ ಇನ್ ದ ಎಲಿಮೆಂಟ್ ವಿಲ್ ಬಿ, ಮ್ಯಾಕ್ಸಿಮಮ್ ಟೆನ್ಸೈಲ್ ಸ್ಟ್ರೆಸ್ ಇನ್ ದ ಎಲಿಮೆಂಟ್, ಮ್ಯಾಕ್ಸಿಮಮ್ ಟೆನ್ಸೈಲ್ ಸ್ಟ್ರೆಸ್, ಟೆನ್ಸೈಲ್ ಕಾಂಪ್ರೆಷನ್ ಅದು ಉತ್ತರ ಬಂದ ಮೇಲೆ ಗೊತ್ತಾಗ್ತದೆ. ಫಸ್ಟ್ ನಾವು ನೋಡೋಣ, ಅದಕ್ಕೆ ಸಿಗ್ಮಾ ಒನ್ ಕಮ ಸಿಗ್ಮಾ ಟು ಈಸ್ ಈಕ್ವಲ್ ಟು ಸಿಗ್ಮಾ ಎಕ್ಸ್ ಪ್ಲಸ್ ಸಿಗ್ಮಾ ವೈ ಬೈ ಟು ಪ್ಲಸ್ ಆರ್ ಮೈನಸ್ ಸ್ಕ್ವೇರ್ ರೂಟ್ ಆಫ್ ಸಿಗ್ಮಾ ಎಕ್ಸ್ ಮೈನಸ್ ಸಿಗ್ಮಾ ವೈ ಬೈ ಟು ಹೋಲ್ ಸ್ಕ್ವೇರ್ ಪ್ಲಸ್ ಟು ಸ್ಕ್ವೇರ್ ಅಂತ ಬರ್ತದೆ. ಈಗ ಇಷ್ಟು ಯಾಕೆ ಬದ್ದೊಡ್ದು ಬರೀತೀರಿ ಸರ, ಇದರೊಳಗೆ ಸಿಗ್ಮಾ ಎಕ್ಸು ಇಲ್ಲ ಮತ್ತು ಸಿಗ್ಮಾ ವೈನೂ ಇಲ್ಲಲ್ಲ, ಇವು ಕೊಟ್ಟಿಲ್ಲಲ್ಲ, ಹಾಗಾಗಿ ಒಂದು ಕ್ಯಾನ್ಸಲ್ ಮಾಡಿಬಿಡು, ಕ್ಯಾನ್ಸಲ್ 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 ಕ್ಯಾನ್ಸಲ್, ಸ್ಕ್ವೇರು ಮತ್ತು ರೂಟು ಕ್ಯಾನ್ಸಲ್, ದೇರ್ ಫೋರ್ ಸಿಗ್ಮಾ ಒನ್ ಕಮ ಸಿಗ್ಮಾ ಟು ಈಸ್ ಈಕ್ವಲ್ ಟು ಪ್ಲಸ್ ಆರ್ ಮೈನಸ್ ಟೋ ಬಂತು, ಪ್ಲಸ್ ಹಾಕಿದ್ರೆ ಸಿಗ್ಮಾ ಒನ್ನು, ಮೈನಸ್ ಹಾಕಿದ್ರೆ ಸಿಗ್ಮಾ ಟು, ದೇರ್ ಫೋರ್ ಸಿಗ್ಮಾ ಒನ್ ಈಕ್ವಲ್ ಟು ಟೋ ಈಸ್ ಯುವರ್ ಟೆನ್ಸೈಲ್ ಸ್ಟ್ರೆಸ್, ದೇರ್ ಫೋರ್ ವಾಟ್ ಇಸ್ ಆನ್ಸರ್ ಇಯರ್, ಟೆನ್ ಇಸ್ ಗಿವನ್, ದೇರ್ ಫೋರ್ ದ ಆನ್ಸರ್ ಇಸ್ ಟೆನ್. ನೆಕ್ಸ್ಟ್, ಅ ಟ್ರ್ಯಾಕ್ಟರ್ ವೇಸ್ ಟ್ವೆಲ್ವ್ ಪಾಯಿಂಟ್ ಫೈವ್ ಟನ್ ಆ್ಯಂಡ್ ಈಸ್ ಆಪರೇಟಿಂಗ್ ಅಲಾಂಗ್ 2% ಅಪ್ಗ್ರೇಡ್ ಆ್ಯಂಡ್ ರೋಲಿಂಗ್ ರೆಸಿಸ್ಟೆನ್ಸ್ ಆಫ್ 45 kg ಪರ್ ಟನ್, ಇಫ್ ದ ಮ್ಯಾಕ್ಸಿಮಮ್ ರಿಮ್ ಪುಲ್ ಇನ್ ದ ಫಸ್ಟ್ ಗೇರ್ ಆಫ್ ದ ಟ್ರ್ಯಾಕ್ಟರ್ ವಿಲ್ ಟೋವಿಂಗ್ ಟೋಯಿಂಗ್ ಅ ಲೋಡ್ ಆಫ್ 6300 kg, ಪುಲ್ ಅವೈಲೇಬಲ್ ಫಾರ್ ದ ಟೋವಿಂಗ್ ದ ಲೋಡ್ ಈಸ್ ಎಷ್ಟು ಅಂತ ಕೇಳಿದೆ ನಾನು. ಓಕೆ, ಇಲ್ಲಿ ಇದನ್ನು ನಾವು ಜನ್ರಲಾಗಿ ಯೋಚನೆ ಮಾಡಬೇಕು, ನೀವು ಭಾಳ ಸೈನ್ಸಾಗಿ ಫಾರ್ಮಲ್ ಗಿರ್ಮಲ್ ಹಾಕ್ಕೊಂತ ಹೋದ್ರೆ ಅದು ಬರ್ತದೆ, ಬಟ್ ಹಂಗೆ ಬೇಡ, ನಾವು ಆರಾಮೇ ನಿಮಗೊಂದು ಇದನ್ನು ಹೇಳ್ತೀನಿ. ಈಗ ನೋಡ, ಒಂದು ಟ್ರ್ಯಾಕ್ಟರ್ ಅದ, ಒಂದು ಟ್ರ್ಯಾಕ್ಟರ್ ಅದ, ಈ ಟ್ರ್ಯಾಕ್ಟರ್ ಗ್ರೌಂಡ್ ಒಳಗದ ಅಂತ ತಿಳ್ಕೊ, ಈ ಟ್ರ್ಯಾಕ್ಟರ್ನ ಹಿಂಗೆ ಪುಲ್ ಮಾಡಬೇಕಾಗಿತ್ತು, ನಾವು ಪುಲ್ ಮಾಡಬೇಕಂತಂದ್ರೆ ಎಷ್ಟು ಲೋಡ್ ಹಾಕ್ತೀನಿ, ಅವ ಹೇಳಕತ್ತಿನ ಪುಲ್ಗೆ 6300 kg ಪುಲ್ ಹಾಕಿ ಎಳಿತಾನಂತ. ಬಟ್ ಈ ಟ್ರ್ಯಾಕ್ಟರ್ ಏನು ಮಾಡ್ತದೆ, ರೆಜಿಸ್ಟ್ ಮಾಡ್ತದೆ, ಹಿಂಗೆ ಕೆಳಗಡೆ ಗಾಲಿ ಇರ್ತದಲ್ಲ ರೆಜಿಸ್ಟ್ ಮಾಡ್ತದೆ, ಆ ರೆಸಿಸ್ಟೆನ್ಸ್ ಎಷ್ಟು ಅಂತ ಬರ್ದ ನೋಡುವ, ದ ರೋಲಿಂಗ್ ರೆಸಿಸ್ಟೆನ್ಸ್ ಈಸ್ 45 kg ಪರ್ ಟನ್ ಅಂತ, ಅಂದರೆ ಇದು ಬರ್ಬಿಡೋಣ ರೇಟ್ ಅದು 45 kg ಪ್ರತಿ ಟನ್ನಿಗೆ ಅಂತ ಹೇಳಿದಾನೆ. ಓಕೆ, ಟ್ರ್ಯಾಕ್ಟರ್ ಎಷ್ಟು ಕೆ ಜಿದೈತೆ, ಇದು 12.5 kg ಟ್ರ್ಯಾಕ್ಟರ್ ಅದ, ಅಂದರೆ ಎಷ್ಟು ಟನ್ ನಿನಗೆ ಅಪೋಸಿಷನ್ ಬರಕತ್ತದ, ದಟ್ ಈಸ್ 45 kg ಇಂಟು 12.5 ಮಾಡ್ಕೋಬೇಕು, 45 ಇಂಟು 12.5 ಮಾಡಿದರೆ 562.5 kg ನಿನಗೇನು ಬರಕತ್ತದ, ಅಪೋಸಿಷನ್ ಬರಕತ್ತದ ತಿಳಿತಾ. ಒಂದಾಯ್ತು, ಇದು ಕಂಡೀಷನ್ ಏನಂತಂದರೆ ಹಾರಿಜಾಂಟಲ್ ಟ್ರ್ಯಾಕ್ಟರ್ ಹೋಗೋತ್ನಾಗ, ಬಟ್ ನಿನ್ನ ಟ್ರ್ಯಾಕ್ಟರ್ ಹೋಗಕತ್ತದ ಹಿಂಗೆ, ನಿನ್ನ ಟ್ರ್ಯಾಕ್ಟರ್ ಹೊಂಟದ ಹಿಂಗೆ ಹಿಂಗೆ ಹೊಂಟದ, ಬಟ್ ಇಲ್ಲೂ ಕೂಡ 6300 ಹಾಕಕತ್ತಿದೆ, ಇಲ್ಲೂ ಒಂದು ರೆಸಿಸ್ಟೆನ್ಸ್ ಇರ್ತದೆ, ಅದು ರೆಸಿಸ್ಟೆನ್ಸ್ 562.5 ರೆಸಿಸ್ಟೆನ್ಸ್ ಅಂತ ಇರತ್ತೈತ, ಬಟ್ ಇಲ್ಲಿ ಇನ್ಕ್ಲೈಂಡ್ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ರೆಸಿಸ್ಟೆನ್ಸ್ ಬರ್ತದೆ, ಇನ್ನೂ ಸ್ವಲ್ಪ ರೆಸಿಸ್ಟೆನ್ಸ್ ಬರ್ತದೆ. ಈ ಪ್ರಾಬ್ಲಮ್ ನೀವು ಏನಾದರೂ ಮೆಕ್ಯಾನಿಕ್ಸ್ ಒಳಗಡೆ ಯೂಸ್ ಮಾಡಿದ್ರಿ ಅಂತಂದ್ರಂತೂ ನಿಮ್ಗೆ ಕರೆಕ್ಟ್ ಆನ್ಸರ್ ಬರ್ತದೆ, ಬಟ್ ಅಷ್ಟು ದೂರ ಹೋಗೋದು ಬೇಡ, ಅಲ್ಲೆಲ್ಲ ನಿಮಗೆ ನಾರ್ಮಲ್ ಗಿರ್ಮಲ್ ಬರ್ತದೆ. ಇಲ್ಲಿ ನೀವು ಒಂದನ್ನು ನೆನ್ಪಿಡ್ಬೇಕು, ಮೆಕ್ಯಾನಿಕ್ಸಿಗೆ ಹೋಗೋದು ಬೇಡ ಅನ್ನೋದಾದ್ರೆ ಒಂದನ್ನು ನೀವು ನೆನ್ಪಿಡ್ಬೇಕು, ಏನಂದ್ರೆ 1% ರೈಸ್ ಇನ್ ದ ಪೇಮೆಂಟ್ ಅಥವಾ ಟ್ರ್ಯಾಕ್ ವಿಲ್ ರೆಸಿಸ್ಟ್ 9 kg ಪರ್ ಟನ್, ಇದೊಂದು ನೆನ್ಪಿಟ್ಕೋಬೇಕು. 1%ಗೆ ಇದು 9 to 10 ಅಂತಾರೆ ಅವರು, 9 to 10 kg ಪರ್ ಟನ್ ರೆಸಿಸ್ಟೆನ್ಸ್ ಮತ್ತೆ ಬರ್ತದೆ ಯಾವಾಗಂದ್ರೆ 1% ರೈಸ್ ಆದಾಗ. ಈಗ ನಿಂದು 2% ರೈಸ್ ಆಗೈತಿ ಅಂತಂದ್ರೆ ಏನಾಗ್ತಿದ್ದು 18 kg ಪರ್ ಟನ್ ಬರ್ತದ,
ಹಾಗಾದ್ರೆ ಎಷ್ಟು ಕೆ ಜಿ ನಿಂದು ಟ್ರ್ಯಾಕ್ಟರ್ ಅದ? 18 × 12.5 ಟನ್ ಅದ. 12.5 ಟನ್ ಐತೆ ಟ್ರ್ಯಾಕ್ಟರ್. ಹಾಗಾಗಿ ಏನು ಬರ್ತದೆ ಈಗ? ಈ ಟ್ರ್ಯಾಕ್ಟರ್ 12.5 ಇರೋದ್ರಿಂದ 18 × 12.5 225 ಬರ್ತದೆ. ಎಷ್ಟು ಬಂತಿದ್ರು? 225. ಈ 225 ಮತ್ತೆ ರೆಸಿಸ್ಟೆನ್ಸ್ ಬಂತು. ಮತ್ತೆ ರೆಸಿಸ್ಟೆನ್ಸ್ ಎಷ್ಟು ಬಂತು ಇಲ್ಲಿ? 225 ಬಂತು. ಹಂಗಾದ್ರೆ ಅವೈಲೇಬಲ್ ಎಷ್ಟೈತೆ ನಿನ್ನ ಹತ್ರ? 6362-562.5 − 225 ಇದು ನಿನ್ನ ಆನ್ಸರ್ ಆಗಿರಬೇಕು. 6300-562.5 − 225 ಅವಾಗ ಆನ್ಸರ್ ಬರ್ತದೆ 5512.5. ಹುಡುಕು ಆಪ್ಷನ್ಸ್ ನೋಡಿ. ಈಗ ಆಪ್ಷನ್ಸ್ ನೋಡಿದರೆ ಆಪ್ಷನ್ಸ್ ಒಳಗಡೆ ನನಗೆ ಬಂದಿದೆ 5 5 1 ಅಂತ. ಓಕೆ, 5 5 1 5 ಆಯ್ತಲ್ಲ, ಇದು ಬೇಕಾದ್ರೆ ಆಪ್ಷನ್ ಟಿಕ್ ಮಾಡ್ಕೋದು. ಇಲ್ಲಿ ಯಾಕ್ರಿ ಸರ್ ಎಕ್ಸಾಕ್ಟ್ಲಿ ಬರಲಿಲ್ಲ ಅಂತಂದ್ರೆ, ಇದು ನಾನು ಇಲ್ಲಿ ಒಂದು ಅಸ್ಯೂಮ್ ಮಾಡ್ಕೊಂಡಿದ್ದೆಲ್ಲ, ಇಲ್ಲಿ 9 ಅಂತೇಳಿ 9 to 10 ಇರೋದ್ರಿಂದ 9 ಅಸ್ಯೂಮ್ ಮಾಡ್ಕೊಳಕತ್ತೀನಿ. ಕೆಲವರು 10 ಅಸ್ಯೂಮ್ ಮಾಡ್ತಾರೆ, ಕೆಲವರು 9 ಅಸ್ಯೂಮ್ ಮಾಡ್ತಾರೆ. ಹಾಗಾಗಿ ಇವರು ಎಕ್ಸಾಮಿನವರು ಸ್ವಲ್ಪ ಶಾಣೆ ಇರ್ತಾರಲ್ಲ, ಹಾಗಾಗಿ ಅವ್ರು ಏನು ಮಾಡ್ತಾರೆ, ದೂರ ದೂರ ಆಪ್ಷನ್ಸನ್ನ ಕೊಡಕತ್ತಾರೆ. ರೈಟಾ? ನೆಕ್ಸ್ಟ್, ಅ ಸ್ಕ್ಯಾಫೋಲ್ಡಿಂಗ್ ಹ್ಯಾಸ್ ಟು ಬಿ ಪ್ರೊವೈಡೆಡ್ ಫಾರ್ ಅ ಬಿಲ್ಡಿಂಗ್ ಆನ್ ಅ ಸೈಡ್ ಆಫ್ ಬ್ಯೂಸಿ ಸ್ಟ್ರೀಟ್, ವಿಚ್ ಆಫ್ ದ ಫಾಲೋಯಿಂಗ್ ಈಸ್ ಮೋರ್ ಸುಟೇಬಲ್? ಅಂದ್ರೆ ನೀಡಲ್ ಟೈಪ್ ಆಫ್ ಸ್ಕ್ಯಾಫೋಲ್ಡಿಂಗ್ ಕೊಡಬೇಕು ಸ್ಟ್ರೀಟ್ ಸೈಡ್ಗೆ, ಅದನ್ನು ಓದಬೇಕು. ಇನ್ ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿ ಐಡ್ಲರ್ಸ್ ಆರ್, ಐಡ್ಲರ್ಸ್ ಆರ್ ಅಂತಂದರೆ ದಿಸ್ ಈಸ್ ಯೂಸ್ಡ್ ಟು ಪ್ರೊವೈಡ್ ಸಪೋರ್ಟ್ ಫಾರ್ ಬೆಲ್ಟ್ ಕನ್ವೇಯರ್ ಸಿಸ್ಟಮ್ಸ್. ಸ್ವಲ್ಪ ಥಿಯರಿಟಿಕಲ್ ಇರೋದ್ರಿಂದ ಜಾಸ್ತಿ ನಾಲೆಜ್ ಇದ್ದಾಗ ಬಂದ್ಬಿಡ್ತದೆ, ಜಾಸ್ತಿ ರಿಪಿಟೇಷನ್ ಮಾಡಿದಾಗ ಬಂದ್ಬಿಡ್ತದೆ. ಅ ಸರ್ಟನ್ ನೆಟ್ವರ್ಕ್ ಪಾತ್ ಈಸ್ ಶೋನ್ ಇನ್ ದ ಫಿಗರ್, ದ ಎಕ್ಸ್ಪೆಕ್ಟೆಡ್ ಟೈಮ್ ಆ್ಯಂಡ್ ಸ್ಟ್ಯಾಂಡರ್ಡ್ ಡಿವಿಯೇಷನ್ ವಿಲ್ ಬಿ ರೆಸ್ಪೆಕ್ಟಿವ್ಲಿ. ಫಸ್ಟ್ ಏನು ಮಾಡೋಣ ಅಂತಂದ್ರೆ, ಫಸ್ಟ್ ಎಕ್ಸ್ಪೆಕ್ಟೆಡ್ ಟೈಮ್ ಅಂತಂದ್ರೆ ಏನು? ಆಲ್ರೆಡಿ ಪ್ರೀವಿಯಸ್ ಒಂದು ಪ್ರಾಬ್ಲಮ್ ಒಳಗಡೆ ಹೇಳಿದ್ದೀನಿ, ಪ್ರೀವಿಯಸ್ ವಿಡಿಯೋದೊಳಗಡೆ ಒಂದು ಪ್ರಾಬ್ಲಮ್ ಮಾಡಿದ್ವಿ. ಎಕ್ಸ್ಪೆಕ್ಟೆಡ್ ಟೈಮ್ ಈಸ್ ಈಕ್ವಲ್ ಟು ಏನದು? ಮೋಸ್ಟ್ ಯಾವುದದು? ಆಪ್ಟಿಮಿಸ್ಟಿಕ್ ಟೈಮ್ ಪ್ಲಸ್ ಮೋಸ್ಟ್ ಲೈಕ್ಲಿ ಟೈಮ್ ಅದು 4 ಟೈಮ್ಸ್ ಪ್ಲಸ್ ಇದು ಯಾವುದದು ಇನ್ನೊಂದು ಪೆಸಿಮಿಸ್ಟಿಕ್ ಟೈಮ್ ಡಿವೈಡೆಡ್ ಬೈ ಎಷ್ಟದವು ಇಲ್ಲಿ? 6 ಟೈಮ್ಸ್ ಅದಾವ, 6 ಮಾಡಬೇಕು. ಇದಕ್ಕೆ ಏನಂದರೆ ಎಕ್ಸ್ಪೆಕ್ಟೆಡ್ ಟೈಮ್ ಅಥವಾ ಮೀನ್ ಟೈಮ್ ಅಂತ ಕರೀತಾರೆ. ಈಗ ನಾವೇನು ಮಾಡೋಣ, ಎಲ್ಲ ಆ್ಯಕ್ಟಿವಿಟಿಗೆ ಅದನ್ನು ಕಂಡುಹಿಡಿದ್ಬಿಡೋಣ. ನಾನು ಹೇಳ್ತಾ ಹೋಗ್ತೀನಿ, ಜಸ್ಟ್ ನೋಡ್ತಾ ಹೋಗ್ರಿ, ಡೈರೆಕ್ಟಾಗಿ ಆನ್ಸರ್ ಬರಿತೀನಿ. ರೈಟಾ? ಸ್ಲೋ ಆಗಿ ಹೇಳ್ತೀನಿ ನೋಡು. 3 + 4 × 5 + 10 / 6, ದ ಆನ್ಸರ್ ಈಸ್ 5.5. ಇದು ನೋಡೋಣ, 0 + 4 × 0 + 0 / 6 ಈಸ್ 0. ನೀ ನನ್ನ ಜೊತೆಗೆ ಹೇಳು, ಈಗ 3 + 4 × 6 + 9 / 6 ದ ಆನ್ಸರ್ ಈಸ್ 6. ಇನ್ನೊಮ್ಮೆ ನನ್ನ ಜೊತೆಗೆ ಹೇಳು, 4 + 4.4 × 9 + 11 / 6 ದ ಆನ್ಸರ್ ಈಸ್ 8.5. ಈಗ ನಿನಗೆ ಮೋಸ್ಟ್ ಇದೇನು ಎಕ್ಸ್ಪೆಕ್ಟೆಡ್ ಟೈಮ್ ಅಂದರೆ 5.5 + 6 + 8.5 ಮಾಡಿದ್ರೆ ಆನ್ಸರ್ 20 ಬರ್ತೈತಿ. ಈ ಬಟ್ ಕಳ್ಳ ಏನದನಲ್ಲ, ಇವ ಇಲ್ಲೂ 20 ಟನ್ ಪ್ಲಸ್ ಇಲ್ಲೂ 20 ಟನ್, ಅಂದರೆ ನಾವು ಈಗ ಸ್ಟ್ಯಾಂಡರ್ಡ್ ಡಿವಿಷನ್ ಕ್ಯಾಲ್ಕುಲೇಟ್ ಮಾಡಲೇಬೇಕು. ಸ್ಟ್ಯಾಂಡರ್ಡ್ ಡಿವಿಯೇಷನ್ಗೆ ಒಂದು ಫಾರ್ಮುಲ ಬರ್ಕೋ. ಯಾವಾಗಲೂ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಈಸ್ ಈಕ್ವಲ್ ಟು ಸ್ಕ್ವೇರ್ ರೂಟ್ ಆಫ್ ವೇರಿಯನ್ಸ್. ಸ್ಟ್ಯಾಟಿಸ್ಟಿಕ್ಸ್ ಒಳಗಂತೂ ಓದಿರ್ತೀವಿ. ನೋಡಿ, ದಿಸ್ ವೇರಿಯೇಷನ್ ಅಂತಂದ್ರೆ ವೇರಿಯನ್ಸ್ ಈಕ್ವಲ್ ಟು ಸಮೇಷನ್ ಆಫ್ ಕೆಳಗಡೆ ಏನು ಬರೆದಿರ್ತಾರೆ, ನೀ ಎಷ್ಟು ಟೈಮ್ಸ್ ಯೂಸ್ ಮಾಡಕತ್ತಿ ಎನ್ ಅಂತ ಬರೆದಿರ್ತಾರೆ. ನಮ್ಮಲ್ಲಿ ಟೈಮನ್ನು ನಾವೇನು ಮಾಡಕತ್ತೀವಿ ಅಂತಂದ್ರೆ 6 ಟೈಮ್ಸಿಗೆ ಯೋಚನೆ ಮಾಡಕತ್ತೀವಿ. ಫಸ್ಟ್ ಟೈಮಿಂದ ಲಾಸ್ಟ್ ಟೈಮಿಗೆ ಅಂದ್ರೆ 6 ಟೈಮ್ಸ್ ಅದಾವೆ ಇಲ್ಲಿ. ಅದೇ ಇಲ್ಲಿ 4, ಇದು ಒಂದು, ಇದು ಒಂದು. ದೇರ್ಫೋರ್ ಇಲ್ಲಿ ನಾ ಯಾವಾಗಲೂ ಇದು 6 ಅಂತ ಪಕ್ಕ ಇರ್ತೈತಿ ಹೋಲ್ ಸ್ಕ್ವೇರ್. ಇಲ್ಲಿ ನಂದು ಸ್ಟ್ಯಾಂಡರ್ಡ್ ಡಿವಿಯೇಷನ್ದು ವೇರಿಯನ್ಸ್ ನಾ ಏನು ಮಾಡಕತ್ತೀನಿ ಅಂದ್ರೆ ಕಡಿಮೆ ಮತ್ತು ಜಾಸ್ತಿಗೆ ಕಂಪೇರ್ ಮಾಡಕತ್ತೀನಿ. ಕಡಿಮೆ ಯಾವುದು ಇದ್ರೊಳಗೆ 3, ಜಾಸ್ತಿ ಯಾವುದು 10, ಕಡಿಮೆ ಯಾವುದು 3, ಜಾಸ್ತಿ ಯಾವುದು 9, ಕಡಿಮೆ 4, ಜಾಸ್ತಿ 11, ಅವುಗಳಿಗೆ ನಾ ಡಿಫ್ರೆನ್ಸ್ ನೋಡ್ಕೋಬೇಕು. ಈಗ ಹಂಗಾಗಿ ಫಸ್ಟಿಗೆ ನಾ ಏನು ಮಾಡ್ತೀನಿ ಅಂತಂದ್ರೆ ಫಸ್ಟ್ ಟೈಮಿಗೆ ಅದಕ್ಕೆ ನೀವು ಬೇಕಾದ್ರೆ ಹಿಂಗೆ ಬರ್ಕೊಂಬಿಡು, ಇದನ್ನು ಟಿ ಪಿ ಪೆಸಿಮಿಸ್ಟಿಕ್ ಟೈಮ್ ಮತ್ತು ಆಪ್ಟಿಮಿಸ್ಟಿಕ್ ಟೈಮ್ ಸ್ಕ್ವೇರ್ ಮಾಡ್ಕೊಂಡು ರೈಟಾ. ಈಗ ಬರ್ಕೊಂತ ಒಂದನೇ ಟೈಮಿಗೆ ಏನು ಬರ್ತೀವಿ, 10 − 3 / 6 ಪ್ಲಸ್ 0 ಅಂತ ಎರಡನೇದಂತ 0 ಅದ. ಮೂರನೇದಕ್ಕೆ ಬಂದ ಅಂತಂದ್ರೆ 9 − 3 / 6 / 2 ಪ್ಲಸ್ 11 − 4 / 6 / 2. ವಿಡಿಯೋ ಟೈಮ್ ಸೇವ್ ಮಾಡೋದಕ್ಕೋಸ್ಕರ ನಾನು ಇನ್ನು ಡೈರೆಕ್ಟಾಗಿ ನಿಮ್ಗೆ ಆನ್ಸರ್ ಕೊಡ್ತೀನಿ. ದಿಸ್ ಟೋಟಲ್ ಇದಕ್ಕೆ ಮತ್ತು ಇದನ್ನೆಲ್ಲ ಸ್ಕ್ವೇರ್ ರೂಟ್ ಎಲ್ಲ ಹಾಕಿದೆ ಅಂತಂದ್ರೆ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಈಕ್ವಲ್ ಟು 1.93 ಅಂತ ಬರ್ತದೆ. 1.93 ಬಂತು. ಈಗ ಆಪ್ಷನ್ಸ್ ತೆಗಿ, ಅವು ಆಪ್ಷನ್ಸ್ಗಳು ನೋಡಿದ್ರೆ 1.93, ಇದು 32 ಕರೆಕ್ಟ್ ಆಗ್ತದೆ. ಡಿ ಆಪ್ಷನ್, ಸಿ ಆಪ್ಷನ್. ರಿಫ್ಲೆಕ್ಷನ್ ಕ್ರ್ಯಾಕಿಂಗ್ ಜನರಲಿ ಅಕ್ಕರ್ಸ್ ಇನ್, ಜನರಲಿ ರಿಫ್ಲೆಕ್ಷನ್ ಕ್ರ್ಯಾಕ್ಸ್ ಎಲ್ಲಿ ಆಗ್ತಾವ ಅಂತಂದ್ರೆ ಇಲ್ಲಿ ಆಗ್ತಾವೆ, ಬಿಟುಮಿನಸ್ ಓವರ್ಲೇ ಓವರ್ ಸಿ ಸಿ ಪೇಮೆಂಟ್ ಒಳಗೆ ಆಗ್ತಾವೆ.
ರೈಟ್. ನೆಕ್ಸ್ಟ್ ಈ ಕ್ವಶನ್ ಭಾಳ ಚೆನ್ನಾಗಿತ್ತು. ರೇಟ್ ಆಫ್ ಯೂಸ್ ಆಫ್ ಪರ್ಟಿಕ್ಯುಲರ್ ಬಿಲ್ಡಿಂಗ್ ಮಟೀರಿಯಲ್ ಫ್ರಾಮ್ ದ ಸ್ಟೋರ್ 30 ಯೂನಿಟ್ಸ್ ಪರ್ ಇಯರ್ ಐತಂತೆ. ರೇಟ್ ಆಫ್ ಯೂಸ್ ಆಫ್ ಪರ್ಟಿಕ್ಯುಲರ್ ಬಿಲ್ಡಿಂಗ್ ಮಟೀರಿಯಲ್ ಯೂಸ್ ಮಾಡೋದು 30 ರೂಪಾಯಿ ಅಂತ ಹೇಳಿ, ಯೂನಿಟ್ ಅಂದರೆ 30 ರೂಪಾಯಿ ಪ್ರತಿ ವರ್ಷ. ಟೋಟಲ್ ಕಾಸ್ಟ್ ಎಷ್ಟೈತಿ? 120 ರೂಪಾಯಿ ಐತಿ ಒಂದು ಯೂನಿಟ್ಗೆ. ಕಾಸ್ಟ್ ಆಫ್ ಕ್ಯಾರಿಯಿಂಗ್ ಇನ್ವೆಂಟರಿ 18% ಅದ, ಒಂಥರ ಜಿ ಎಸ್ ಟಿ ಅಂತ ಹೇಳ್ಕೊ, ಪರ್ ಇಯರ್ ಅದ. ಇಟ್ ಡಿಪೆಂಡ್ಸ್ ಆನ್ ದ ಆವರೇಜ್ ಸ್ಟಾಕ್, ಅದ್ರ ಡಿಪೆಂಡ್ಸ್ ಆನ್ ಎವರೇಜ್ ಸ್ಟಾಕ್. ಕಾಸ್ಟ್ ಆಫ್ ಪ್ಲೇಸಿಂಗ್ ಆ್ಯಂಡ್ ರಿಸೀವಿಂಗ್ ಆ್ಯನ್ ಆರ್ಡರ್ ಅಥವಾ ಆರ್ಡರ್ ಕಾಸ್ಟ್ ಅಥವಾ ಆಪರೇಟಿಂಗ್ ಕಾಸ್ಟು 50 ರೂಪಾಯಿ ಅದ. ದೆನ್ ಆ್ಯನ್ಯುವಲ್ ಇನ್ವೆಂಟ್ರಿ ಕ್ಯಾರಿಯಿಂಗ್ ಕಾಸ್ಟ್ ಎಷ್ಟದ ಅಂತ ಕೇಳೋರು. ನೋಡು, ಒಂದು ಯೂನಿಟಿನ ರೊಕ್ಕ ಎಷ್ಟು ರೂಪಾಯಿ? 120 ರೂಪಾಯಿ ಐತಿ. ಇನ್ವೆಂಟ್ರಿ ಕಾಸ್ಟ್ ಎಷ್ಟು ಅಂತ ಕೇಳಕತ್ತಾನೆ. ಇಲ್ಲಿ ಹೇಳಬಿಟ್ಟನಲ್ಲ ಇನ್ವೆಂಟ್ರಿ ಕಾಸ್ಟ್ 18% ಅಂತೇಳಿ, ಹಂಗಾರೆ ಅದಕ್ಕೆ 0.18 ಮಲ್ಟಿಪ್ಲೈ ಮಾಡ್ಕೊ, 18% ಅಂದರೆ 21.6 ಬರ್ತದೆ, ಮುಗಿತು. ಅವು ಉಳಿದೆಲ್ಲ ಡಾಟಾ ಫಾಲ್ತು. ನೆಕ್ಸ್ಟ್, ಅ ಮಲ್ಟಿಪಲ್ ಪಾರ್ಕಿಂಗ್ ಬಿಲ್ಡಿಂಗ್ 30 ಕಾರ್ಸ್ ಅರೈವ್ ಪರ್ ಡೇ, ಆವರೇಜ್ ಟೈಮ್ ಫಾರ್ ಸ್ಟೇ ಈಸ್ 36. ಇದು ನಾನು ಮಾಡಿಲ್ಲ, ನನಗೆ ಅರ್ಥ ಆಗಿಲ್ಲ ಅಥವಾ ಅರ್ಥ ಆಗಿಲ್ಲ ಅನ್ನೋದಕ್ಕಿಂತ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ಓಕೆ, ನೋಡ್ಬೇಕು ಇಂಟರ್ನೆಟ್ನಾಗ ಹೋಗಿ ಒಂದು ಸ್ವಲ್ಪ ನೋಡಿ ನಾನು ನಿಮಗೆ ಹೇಳಬೇಕು, ಟೈಮ್ ಸಿಗಲಿಲ್ಲ, ಬಿಡೋಣ. ನೆಕ್ಸ್ಟ್, ಆ್ಯಸ್ ಪರ್ ದ ಸೆಂಟ್ರಲ್ ಲಿಮಿಟ್ ಥಿಯರಮ್ ವಿಚ್ ಆಫ್ ದ ಫಾಲೋಯಿಂಗ್ ಈಸ್ ಫಾಲ್ಸ್. ಓಕೆ, ಸೆಂಟ್ರಲ್ ಥಿಯರಮ್ ಅದ ಅಂತ ನೋಡೋಣ, ಓದೋದು ನಾವು. ಎಕ್ಸ್ಪೆಕ್ಟೆಡ್ ಪ್ರೊಜೆಕ್ಟ್ ಡ್ಯೂರೇಷನ್, ಪ್ರೊಜೆಕ್ಟ್ ಇಷ್ಟರೊಳಗೆ ಮುಗಿತೈತಿ ಅಂತಂತಾರಲ್ಲ, ಅದು ಸಮ್ ಆಫ್ ಆಲ್ ದ ಎಕ್ಸ್ಪೆಕ್ಟೆಡ್ ಡ್ಯೂರೇಷನ್ ಫಾರ್ ದ ಕ್ರಿಟಿಕಲ್ ಆ್ಯಕ್ಟಿವಿಟೀಸ್. ಓಕೆ, ಯಾವಾಗಲೂ ಯೋಚನೆ ಮಾಡು. ಇಲ್ಲಿ ನಾವು ಒಂದು ಪ್ರಾಬ್ಲಮ್ ಮಾಡಿದ್ವಿ ನೋಡೋ, ಇದು ಕ್ರಿಟಿಕಲ್ ಪಾತ್ ಆಗಿದೆ, ಇದು ಕ್ರಿಟಿಕಲ್ ಪಾತನ್ನು ತೆಗೆದು ನಿಮ್ಗೆ ಕೊಟ್ಟರು, ಬಟ್ ಅದರ ಅರ್ಥ ಇನ್ನೂ ಏನೇನೇನೇನೇನೇನೋ ಇರ್ತಾವೆ, ಇಲ್ಲಿ ಪಾತ್ಗಳು ಇರ್ತಾವೆ, ಬಟ್ ಇದು ಕ್ರಿಟಿಕಲ್ ಪಾತ್ ಇರ್ತದೆ. ಹಂಗಾಗಿ ನೀ ಎಕ್ಸ್ಪೆಕ್ಟೆಡ್ ಟೈಮ್ ಡ್ಯೂರೇಷನ್ ಏನಿದೆಲ್ಲ ಅದನ್ನು ಕ್ಯಾಲ್ಕುಲೇಟ್ ಮಾಡಬೇಕು, ಪ್ರೊಜೆಕ್ಟ್ ಮಾಡಬೇಕಿತ್ತಂದ್ರೆ ನೀ ಕ್ರಿಟಿಕಲ್ ಆ್ಯಕ್ಟಿವಿಟಿ ಮೇಲೆ ಮಾಡ್ತಿದ್ದೆ, ಇದು ಕರೆಕ್ಟ್ ಐತೆ, ಅವಾಗ ಫಾಲ್ಸ್ ಕೇಳಕತ್ತಾನೆ, ಇದು ಕರೆಕ್ಟ್ ಐತೆ. ಓಕೆ, ಸ್ಟ್ಯಾಂಡರ್ಡ್ ಡಿವಿಯೇಷನ್ ಆಫ್ ದ ಪ್ರೊಜೆಕ್ಟ್ ಡ್ಯೂರೇಷನ್ ಈಸ್ ಈಕ್ವಲ್ ಟು ಸಮ್ ಆಫ್ ದ ಸ್ಟ್ಯಾಂಡರ್ಡ್ ಡ್ಯೂರೇಷನ್ ಆಫ್ ಕ್ರಿಟಿಕಲ್ ಆ್ಯಕ್ಟಿವಿಟೀಸ್ ಅಂತ. ಈ ಕ್ರಿಟಿಕಲ್ ಆ್ಯಕ್ಟಿವಿಟೀಸ್ದು ಸ್ಟ್ಯಾಂಡರ್ಡ್ ಡಿವಿಯೇಷನ್ ಅನ್ನಕತ್ತೆನ, ಇದು ಕ್ವಶನ್ ಮಾರ್ಕ್ ಇಡೋಣ. ಓಕೆನಾ, ನೆಕ್ಸ್ಟ್, ದ ಪ್ರೊಬ್ಯಾಬಿಲಿಟಿ ಡಿಸ್ಟ್ರಿಬ್ಯೂಷನ್ ಫಾರ್ ದ ಪ್ರೊಜೆಕ್ಟ್ ಡ್ಯೂರೇಷನ್ ಟೆನ್ಸ್ ಟು ಫಾಲೋ ನಾರ್ಮಲ್ ಡಿಸ್ಟ್ರಿಬ್ಯೂಷನ್. ಇಲ್ಲಿ ಪ್ರೊಜೆಕ್ಟ್ ಡಿಸ್ಟ್ರಿಬ್ಯೂಷನ್ಸ್ ಒಳಗಡೆ ಭಾಳ ಅದಾವೆ. ಏನೇನಂತಂದರೆ ಒಂದು ನಾರ್ಮಲ್ ಡಿಸ್ಟ್ರಿಬ್ಯೂಷನು, ಪಾಯ್ಸನ್ಸ್ ಡಿಸ್ಟ್ರಿಬ್ಯೂಷನು, ಬೈನೋಮಿಯಲ್ ಡಿಸ್ಟ್ರಿಬ್ಯೂಷನ್ ಅಂತ ಇರ್ತಾವೆ ಪ್ರೊಬ್ಯಾಬಿಲಿಟಿ ಒಳಗೆ. ಇದರಲ್ಲೇ ಯಾವುದು ಯೂಸ್ ಮಾಡ್ಯಾನ ಅಂತಂದ್ರೆ ಇದನ್ನು ನೀವು ಬಯಹಾಟ್ ಹಾಕೋಬೇಕು, ನಾರ್ಮಲ್ ಡಿಸ್ಟ್ರಿಬ್ಯೂಷನ್ನ ಯೂಸ್ ಮಾಡ್ತಾರೆ. ವೇರಿಯನ್ಸ್ ಆಫ್ ದ ಪ್ರೊಜೆಕ್ಟ್ ಡ್ಯೂರೇಷನ್ ಇಸ್ ಈಕ್ವಲ್ ಟು ಸಮ್ ಆಫ್ ವೇರಿಯನ್ಸ್ ಆಫ್ ಕ್ರಿಟಿಕಲ್ ಆ್ಯಕ್ಟಿವಿಟೀಸ್. ಇದು ಕರೆಕ್ಟ್ ಐತಲ್ಲ, ಸಮೇಷನ್ ಆಫ್ ವೇರಿಯನ್ಸ್ ಮಾಡಿದ್ವಿ ಇಲ್ಲ, ಒಂದೊಂದು ಆ್ಯಕ್ಟಿವಿಟಿಗೆ ಒಂದೊಂದು ಕ್ರಿಟಿಕಲ್ ಆ್ಯಕ್ಟಿವಿಟಿ ಮಾಡಿದ್ವಿ, ಅದಕ್ಕೆ ವೇರಿಯನ್ಸ್ ಅಂತ ಅಂದಿದ್ರು, ದೇರ್ಫೋರ್ ಇದು ಕರೆಕ್ಟ್ ಆಗಿದೆ. ಇದು ನಾನು ಹೇಳಿದ ಮೇಲೆ ನೀವು ಬಯಹಾಟ್ ಹಾಕ್ಬೇಕಂತ ಹೇಳಿದ್ನಲ್ಲ, ಅದ್ರ ಸಲ ಇದು ಕರೆಕ್ಟ್ ಆಗೈತಿ. ಹಂಗಾರೆ ಇದು ಎದಕ್ಕೆ ತಪ್ಪಾಗೈತಿ ನೋಡೋಣ, ಇದು ಯಾಕೆ ತಪ್ಪಾಯಿತು ಅಂದ್ರೆ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಈಸ್ ಈಕ್ವಲ್ ಟು ರೂಟ್ ಆಫ್ ಇದು ಏನಿದು ವೇರಿಯನ್ಸ್, ಅದು ಹಿಂಗಲ್ಲ. ಸ್ಟ್ಯಾಂಡರ್ಡ್ ಡಿವಿಯೇಷನ್ ಈಕ್ವಲ್ ಟು ಹಿಂಗೇನು ಬರೆದಿದ್ದೆ ನಾವು, ಸ್ಟ್ಯಾಂಡರ್ಡ್ ಡಿವಿಯೇಷನ್ ಈಕ್ವಲ್ ಟು ಸಮೇಷನ್ ಆಫ್ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಆಫ್ ಇಂಡಿವಿಜುವಲ್ ಇವೆಂಟ್ ಅಂತ ಬರೆದಿದ್ದೆನ, ಇಲ್ಲ ಹಿಂಗೇನು ಬರೆದಿಲ್ಲಲ್ಲ, ಹಿಂಗೆ ಬರೆದಿಲ್ಲ ಅಂದ್ರೆ ನೀವು ಇದು ತಪ್ಪದ. ಓಕೆ, ಸ್ಟ್ಯಾಂಡರ್ಡ್ ಡಿವಿಯೇಷನ್ ಇಸ್ ನಾಟ್ ಅ ಸಮ್ ಆಫ್ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಆಫ್ ಕ್ರಿಟಿಕಲ್ ಆ್ಯಕ್ಟಿವಿಟೀಸ್ ಟೈಮ್ ಡ್ಯೂರೇಷನ್ ಅದ ಅದಲ್ಲ. ನೆಕ್ಸ್ಟ್, ಫಾರ್ ನಾರ್ಮಲ್ ಕರ್ವ್ ಕರ್ಟೋಸಿಸ್ ಈಸ್ ಅಂತ ಕೇಳಿದಾರೆ. ನಾರ್ಮಲ್ ಡಿಸ್ಟ್ರಿಬ್ಯೂಷನ್ ಅಂತಂದ್ರೆ ಅಗಲೇ ನಾರ್ಮಲ್ ಡಿಸ್ಟ್ರಿಬ್ಯೂಷನ್ ಅಂತ ಹಿಂಗೆ ಬರ್ತದೆ, ಅದು ಕರ್ವ್ ಎಲ್ಲ ಹಿಂಗೆ ಬರ್ದಿರ್ತಾವೆ. ಕುರ್ಟೋಸ್ ಅಂತಂದ್ರೆ ಇವು ಒಂದು ಪೀಕ್ ವ್ಯಾಲ್ಯೂಗೆ ಕುರ್ಟೋಸ್ ಅಂತಾರ, ಕುರ್ಟೋಸಿಸ್ ಅಂತಾರ. ಅದು ಯೂಶ್ವಲಿ ನಾರ್ಮಲ್ ಡಿಸ್ಟ್ರಿಬ್ಯೂಷನ್ ಒಳಗಡೆ 3 ಮೇಲೆ ತೊಗೊಂತಾರೆ. ಕರೆಕ್ಟಾ, ಇದು ಆ್ಯಕ್ಚುಲಿ ಏನಂತಂದ್ರೆ ಕುರ್ಟೋಸಿಸ್ ಈಸ್ ಆಲ್ವೇಸ್ ಮೋರ್ ದ್ಯಾನ್ ಒನ್, ನೆನ್ಪಿಟ್ಕೊಳ್ರಿ, ಮೋರ್ ದ್ಯಾನ್ ಒನ್. ಇದು ಸ್ಟ್ಯಾಟಿಸ್ಟಿಕ್ಸ್ ಒಳಗಡೆ ಯೂಸ್ ಮಾಡ್ತಕ್ಕಂಥ ಟರ್ಮ್, ಅದು ಮೋರ್ ದ್ಯಾನ್ ಒನ್ ಇರ್ತದೆ. ಒನ್ನಿಂದ ಎಷ್ಟು ಜಾಸ್ತಿ ಇರ್ಬೋದು ಎಷ್ಟರ ಇರ್ಬೋದು, ಬಟ್ ಯೂಶ್ವಲಿ ಜನರಲಿ 3 ತೊಗೊಳ್ತಾರೆ. 3ಕ್ಕಿಂತ ಕೆಳಗಂದ್ರೆ, 3ಕ್ಕಿಂತ ಮೇಲೆ ಅಂದರೆ ಒಂದು ಮೀನಿಂಗ್ ಇರ್ತೈತಿ. ಓಕೆ, ಕುರ್ಟೋಸಿಸ್ ಅಂದರೆ 3 ಅಂತ ನೆನ್ಪಿಟ್ಕೊಂಬರು. ಫಾರ್ ಅ ಡಿಸೈನ್ ಸ್ಪೀಡ್ ಆಫ್ 80 km/h ಆನ್ ಅ ಹೈವೇ ಹ್ಯಾವಿಂಗ್ ಡೌನ್ವರ್ಡ್ ಗ್ರೇಡಿಯಂಟ್ ಆಫ್ 2%, ಸ್ಟಾಪಿಂಗ್ ಸೈಟ್ ಡಿಸ್ಟೆನ್ಸ್ ಈಸ್ ಇಫ್ ರಿಯಾಕ್ಷನ್ ಟೈಮ್ 2.5 ಸೆಕೆಂಡ್ ಆ್ಯಂಡ್ ಫಾರ್ ಎಫ್ ಈಕ್ವಲ್ ಟು 0.35. ಡೈರೆಕ್ಟಾಗಿ ಹೇಳ್ಬಿಡ್ತೀನಿ ಆನ್ಸರ್, ನೀವು ಕ್ಯಾಲ್ಕುಲೇಟ್ ಮಾಡಿಬಿಡಿ. ಏನಿದು ವಿ ಸ್ಕ್ವೇರ್ ಡಿವೈಡೆಡ್ ಬೈ 254 ಎಫ್ ಅದ, ಬಟ್ ಇದು ಡೌನ್ವರ್ಡ್ ಗ್ರೇಡಿಯಂಟ್ ಇರೋದ್ರಿಂದ ಏನು ಮಾಡಬೇಕು, ಡೌನ್ವರ್ಡ್ ಇಲ್ಲ ನೀವು ಏನು ಹೆಡ್ ಹಾಕಿರ್ತಿದ್ನ ಪ್ಲಸ್ ಆರ್ ಮೈನಸ್ ಎನ್ ಹೌದಲ್ಲ, 0.00 n ಅಂತ ಬರೆದಿರ್ತೀವಿ ಇಲ್ಲಿ. ಬಟ್ ಇದು ಮೈನಸ್ ತೊಗೋಬೇಕು ಪ್ಲಸ್ ತೊಗೋಬೇಕು, ಡೌನ್ವರ್ಡ್ ಇರೋದ್ರಿಂದ ಮೈನಸ್ ತೊಗೋಬೇಕು ಅವಾಗ ಪ್ಲಸ್. ಬ್ರೇಕಿಂಗ್ ಏನೈತಿ 0.278 ವಿ ಇಂಟು ಟಿ ಎನ್, ಇದರೊಳಗೆ ಬರ್ಕೊ ಎಷ್ಟು KmPH ಕೊಟ್ಟನ, 80 KmPH 2% 0.35 ನೆನ್ಪಿಟ್ಕೋ. 80 ಸ್ಕ್ವೇರ್ ಡಿವೈಡೆಡ್ ಬೈ 254 ಎಫ್ ಅಂದರೆ 0.35 ಮೈನಸ್ 0.02 2% ಅದ ಪ್ಲಸ್ 0.278 ಇಂಟು 80 ಇಂಟು 2.5. ಇದೆಲ್ಲ ಆನ್ಸರ್ ಮಾಡ್ಕೋ, ನಿನಗೆ ಆನ್ಸರ್ ಡೆಫಿನೆಟ್ಲಿ
ಎಷ್ಟು ಬರ್ತದಪ್ಪ ಅಂತಂದರೆ, ನಾನು ಈಗ ನಿನಗೆ ನೋಡಿ ಈ ಕಡೆ ನೋಡಿ ಕಡೆ ಹೇಳಬೇಕಂತಂದರೆ 132 ಬರ್ತದ. ಓಕೆನಾ? ಮಾಡಿನಪ್ಪ. ನೆಕ್ಸ್ಟ್, ಬೆಂಕಲ್ಮನ್ ಬೀಮ್ ಡಿಫ್ಲೆಕ್ಷನ್ ಮೆಥಡ್ ಈಸ್ ಅಡಾಪ್ಟೆಡ್ ಟು ಡಿಸೈನ್. ಬೆಂಕಲ್ಮನ್ ಬೀನ್ ಅಂತ ಬೀಮ್ ಅಂತ ಬರ್ತದ, ಅದು ಫ್ಲೆಕ್ಸಿಬಲ್ ಪೇಮೆಂಟು ಎಷ್ಟು ಬೆಂಡ್ ಆಗೈತಿ ಅಂತ ಚೆಕ್ ಮಾಡೋಕೆ ಇರ್ತದೆ. ಈ ನೋಡು ಎಷ್ಟು ಕಾಮನ್ ಅದ, ಫ್ಲೆಕ್ಸಿಬಲ್ ಓವರ್ಲೇ ಆನ್ ರಿಜಿಡ್ ಪೇಮೆಂಟ್. ಕೆಳಗಡೆ ರಿಜಿಡ್ ಪೇಮೆಂಟ್ ಐತಿ, ಮ್ಯಾಲ್ ಫ್ಲೆಕ್ಸಿಬಲ್ ಹಾಕ್ಯಾನಂತಂದ್ರೆ ಬೆಂಕಲ್ಮನ್ ಬೀಮ್ ಬೇಕಾಗಿಲ್ಲ, ಬಿಕಾಸ್ ಅಲ್ಲಿ ಡಿಫ್ಲೆಕ್ಷನ್ಸ್ ಇರಂಗಿಲ್ಲ, ಬೇಕಾಗಿಲ್ಲ. ನೆಕ್ಸ್ಟ್, ರಿಜಿಡ್ ಓವರ್ಲೇ ಆನ್ ರಿಜಿಡ್ ಪೇಮೆಂಟ್ ಅಂತ ಇದಂತ ಸತ್ರ ಸಾಧ್ಯ ಇಲ್ಲ. ಫ್ಲೆಕ್ಸಿಬಲ್ ಓವರ್ಲೇ ಆನ್ ಫ್ಲೆಕ್ಸಿಬಲ್ ಪೇಮೆಂಟ್, ಇದು ಕರೆಕ್ಟ್ ಆನ್ಸರ್ ಐತಿ. ಫ್ಲೆಕ್ಸಿಬಲ್ ಮೇಲೆ ಫ್ಲೆಕ್ಸಿಬಲ್ ಅದ, ರಿಜಿಡ್ ಓವರ್ಲೇ ಆನ್ ಫ್ಲೆಕ್ಸಿಬಲ್ ಪೇಮೆಂಟ್ ಅಂದ್ರೆ ರಿಜಿಡ್ ಮ್ಯಾಲೆ ಐತೆ ಅಂದಮೇಲೆ ಬೀಮ್ ಬರಂಗಿಲ್ಲ, ಅದೇನದು ಬೆಂಡಿಂಗ್ ಡಿಫ್ಲೆಕ್ಷನ್ ಬರಂಗಿಲ್ಲ, ತೆಗೆದ್ಬಿಡು. ದೇರ್ ಫೋರ್ ಸಿ ಇಸ್ ದ ಕರೆಕ್ಟ್ ಆನ್ಸರ್. ನೆಕ್ಸ್ಟ್, ಅಸ್ಯೂಮಿಂಗ್ ಆನ್ ಎಕ್ಸಲರೇಷನ್ ಆಫ್ 0.53 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್, ದ ಸೇಫ್ ಓ ಎಸ್ ಡಿ ಫಾರ್ ದ ಹೈವೇ ವಿತ್ ಡಿಸೈನ್ ಸ್ಪೀಡ್ ಆಫ್ 100 km/h. ದೊಡ್ಡ ಪ್ರಾಬ್ಲಮ್ ಆಗ್ತದೆ ಇದು. ನೀವು ಇನ್ನೊಂದು ಏನಂತಂದ್ರೆ ಸ್ವಲ್ಪ ಬೈಹಾರ್ಟ್ ಹಾಕಿದ್ರಿ ಅಂತಂದ್ರೆ ಚಲೋ, ಅಲ್ಲ ಇಲ್ಲ ಅಂತಂದ್ರೆ ನೀವು ಇದನ್ನು ಮತ್ತೆ ಡಿರೈವ್ ಮಾಡ್ಕೊಂಡ್ಬಿಟ್ರೆ ಭಾಳ ಚಲೋ. ಇದಕ್ಕೆ ಡಿರೈವ್ ಅಂದ್ರೆ ಏನೋ ನೆನ್ಪಿಟ್ಕೋಬೇಕು, D1 + D2 + D3 ಯಾವುದಿದು ಓವರ್ಟೇಕಿಂಗ್ ಸೈಡ್ ಡಿಸ್ಟೆನ್ಸ್. 1A D1 ಹೆಂಗೆ ಬರ್ತೀರ ಹೇಳು, 0.278 VBT ಸ್ಮಾಲ್ ಟಿ. ಲಾಸ್ಟ್ ಡಿ ಏನು ಬರ್ತೀರ ಹೇಳು, 0.278 VT. ಬರ್ತೈತಾ? ಇವೆರಡಂತೂ ಬರೆದ್ರಿ. ಈಗ ಇದನ್ನು ಇಲ್ಲಿ ಹಿಂಗೆ ಬ್ರ್ಯಾಕೆಟ್ ಹಾಕೋ, ಇದನ್ನು ಹಿಂಗೆ ಬ್ರ್ಯಾಕೆಟ್ ಹಾಕೋ. ಈಗ ನಿನಗೆ D1 ಮುಗಿತು, D3 ಮುಗಿತು. ಈಗ ನಡುಬರ್ಕಲ್ಕ ಬಾ. ನಡುಬರ್ಕಕ್ಕೆ ಬಂದಾಗ ಇಲ್ಲಿ ಒಂದು ಚಮತ್ಕಾರ ಆಗ್ತೈತೆ. ಏನಂತಂದ್ರೆ ಇವನಿಗೂ ಸಮಾಧಾನ ಮಾಡೋಕೆ ಅವನು, ಇವ್ರ ನೋಡುವ ಸಣ್ಣ ವಿ ಬಿ ಸಣ್ಣ ಟಿ, ಇವ ದೊಡ್ಡ ವಿ ದೊಡ್ಡ ಟಿ, ಇಲ್ಲಿ ಇನ್ನೊಬ್ಬ ಇರ್ತಾನೆ, ಅವ ಇಬ್ಬರಿಗೂ ಸಮಾಧಾನ ಮಾಡೋದಿರ್ತಾನೆ. 0.278 ಸಣ್ಣ ವಿ ದೊಡ್ಡ ಟಿ ಇರ್ತಾನೆ, ಇವ ಸಣ್ಣ ವಿ ದೊಡ್ಡ ಟಿ ಇರ್ತಾನೆ. ಓಕೆನಾ? ಅದಾದಮೇಲೆ 2S. ಇಷ್ಟು ನೆನ್ಪಿಟ್ಬಿಟ್ರೆ ನಿಮ್ಗೇನು ಸಿಗ್ತದ, D1 D2 D3 OSD ಸಿಗ್ತದ. ಇನ್ನೊಮ್ಮೆ ನೋಡ್ರಿ, OSD ಒಟ್ಟ ಮರಿಬೇಡ್ರಿ, ದೊಡ್ಡ ಇಕ್ವೇಷನ್. 0.278 ಸಣ್ಣ ವಿ ಸಣ್ಣ ಟಿ, ಲಾಸ್ಟಿಗೆ 0.278 ದೊಡ್ಡ ವಿ ದೊಡ್ಡ ಟಿ, ಮಿಡಲ್ ಒಂದು ಕಡೆ ಬರೀರಿ 0.278 ಸಣ್ಣ ವಿ ದೊಡ್ಡ ಟಿ ಬರದೆ, ಅದಾದಮೇಲೆ 2S ಬರ್ಕು. ಈಗ ಸಣ್ಣ ಸಣ್ಣದಾಗಿ ಯೋಚನೆ ಮಾಡ್ಕೊಂತ ಹೋಗೋಣ, ಏನೇನು ಗೊತ್ತದವಲ್ಲ ಬರ್ಕೊಂತ ಹೋಗ್ಬಿಡು. 0.278 ಬರಿತೀವಿ, 278 ಬರಿತೀವಿ. VB ಅಂತಂದ್ರೆ ಏನು ಕೊಟ್ಟ, ನಾನು ಸ್ಲೋ ಮೂವಿಂಗ್ ವೆಹಿಕಲ್ ಕೊಟ್ಟರೇನು ಇಲ್ಲ, 100 km/h ಕೊಟ್ಟರೆ ಅದಕ್ಕೆ -16 ಮಾಡ್ಕೊ ಅಂತ ಹೇಳ್ತಾನೆ. ದೇರ್ ಫೋರ್ VB ಈಸ್ ಈಕ್ವಲ್ ಟು V-16. ನೆನ್ಪಿಟ್ಕೋಬೇಕು, 100 - 16 ದಟ್ ಈಸ್ ಯುವರ್ 84. 84 ಇಲ್ಲಿ ಬರ್ಕೊಂಬಿಡು, 84. ಓಕೆ, ರಿಯಾಕ್ಷನ್ ಟೈಮ್ ಕೊಟ್ಟಿಲ್ಲ ಅಂದರೆ 2 ನೀವು ಅಸ್ಯೂಮ್ ಮಾಡ್ಕೋಬೋದು. ರೈಟ್, ಇಲ್ಲಿ ಒಳಗೆ ಬಾ. 0.278 ಮತ್ತೆ ಬರ್ಕೋ, ಮತ್ತು ಇದ್ರ 84 ಬರ್ಕೋ. ಈ ಟಿ ಅಂದ್ರೆ ಏನು ಗೊತ್ತಿಲ್ಲ, ಅದು ನನಗೆ ಖಾಲಿ ಬಿಡು. ಪ್ಲಸ್ ಇಲ್ಲಿ 2 ಅಂತ ಬರ್ಕೊ. ಎಸ್ ಅಂತಂದರೆ 0.2 × VB +6.1 ಅಂತ ಬರ್ಕೊತೀವಿ. ಏಟಾ? ಮತ್ತು ಪ್ಲಸ್ 0.278 ಇಲ್ಲಿ 100 × ಟಿ ಅಂದ್ರೆ ಏನು ಗೊತ್ತಿಲ್ಲ, ಅದು ನಾವೇ ಬರೋಣ. ಈ ಟಿ ಅಂತಂದ್ರೆ ಏನಪ್ಪ, ಟಿ ಅಂತಂದ್ರೆ ಸ್ಕ್ವೇರ್ ರೂಟ್ ಆಫ್ 4S/A ಅಂತ. ಹಂಗಾರೆ ಎಸ್ ಅಂದ್ರೆ ಏನಪ್ಪ ಅಂತಂದ್ರೆ ಎಸ್ ಇಕೊಂಡು ಮತ್ತೊಂದು ಬರ್ತದೆ. ಸಾರಿ ಸರಿ ಸರಿ ಸರಿ, ಹ್ಞೂ ಬರ್ದಿನಲ್ಲ, ಕರೆಕ್ಟ್ ಐತಿ. ಎಸ್ ಅಂತಂದ್ರೆ ಏನು, ಎಸ್ ಅಂದ್ರೆ ಏನಂತ ಬರ್ದಿನ, ಅದನ್ನ ಬರಬೇಕಿಲ್ಲ. ಎಸ್ ಈಕ್ವಲ್ ಟು 0.2 VB ಅಂದ್ರೆ ಏನು, 84 +6.1 ಇದು ಎಸ್ ಆಯಿತು. ಈ ಎಸ್ ಜಾಗದೊಳಗೆ ಇಂತಗೋ, ಇದು ಇದರೊಳಗೆ ಸಬ್ಸ್ಟಿಟ್ಯೂಟ್ ಮಾಡು. ಇದು 13 ಬರ್ತದೆ, ಈ 13ನ ಇದರೊಳಗೆ ಸಬ್ಸ್ಟಿಟ್ಯೂಟ್ ಮಾಡು. ಇದನ್ನು ಇಲ್ಲಿ 13 ಬರೀ, ಮತ್ತು ಇಲ್ಲಿ 13 ಬರೀ, ಮುಗೆ. ಎಲ್ಲ ಇಕ್ವೇಷನ್ ಒಳಗೆ ಎಲ್ಲ ಗೊತ್ತದ. ಇದು 84 ಅಷ್ಟನ್ನು ಕ್ಯಾಲ್ಕುಲೇಟ್ ತಗೋ, ಆಪ್ರೇಟ್ ಮಾಡು, 750 ಸಮೀಪ ಬರ್ತದೆ. 750 ಬರಲ್ಲ, 750 ಸಮೀಪ ಬರ್ತದೆ, ಆನ್ಸರ್ ಹಾಕು. ದೇರ್ ಫೋರ್ ದ 750 ಇಸ್ ದ ರೈಟ್ ಆನ್ಸರ್. ಅದ್ರ ಜೊತೆಗೆ ಇದೊಂದು ಆನ್ಸರ್ ಮಾಡಿಬಿಡ್ತೀನಿ ಬಾಯ್. ಆ್ಯಸ್ ಪರ್ OSD 300 meters ಈಸ್ ದ ಸೇಫ್ ಇಫ್ ದ ಸ್ಪೀಡ್ ಆಫ್ ದ ವೆಹಿಕಲ್ ಈಸ್ ಅಂತ ಕೇಳಿದಾನೆ. ಸ್ಪೀಡ್ ಆಫ್ ದ ವೆಹಿಕಲ್ ಈಸ್ ಅಂದರೆ 60 km/h. ಇದೊಂದು ಟೇಬಲ್ ಐತೆ ನೋಡು, OSD ಚಾಪ್ಟರ್ ಒಳಗೆ ಬೈಹಾರ್ಟ್ ಹಾಕ್ಬಿಡೋದು. ದ ಕೇಂಬರ್ ಈಸ್ ಟು ಬಿ ಪ್ರೊವೈಡೆಡ್ ಫಾರ್ ಅ ರೋಡ್ ಸರ್ಫೇಸ್ ಇನ್ ಆರ್ಡರ್ ಟು. ಕೇಂಬರ್ ಎದು ಕೊಡ್ತಾರೆ, 100% ರಿಪೀಟೆಡ್ ಕ್ವಶನ್ ಇನ್ ಪ್ರೀವಿಯಸ್ ವೀಡಿಯೋ, ಪ್ರೀವಿಯಸ್ ಕ್ವಶನ್ ಪೇಪರ್ ಒಳಗೆ ನಂದೇ ವೀಡಿಯೋದೊಳಗಡೆ ರಿಪೀಟೆಡ್ ಆಗ್ಯದ. ವೇಟ್ ಆಫ್ ದ ವೆಹಿಕಲ್ ಅಫೆಕ್ಟ್ಸ್ ದ ಡಿಸೈನ್ ಆಫ್ ಡಿಸೈನನ್ನು ಹೆಂಗೆ ಅಫೆಕ್ಟ್ ಮಾಡ್ತದೆ ಅಂತ ಕೇಳಿದ್ರು. ಪೇಮೆಂಟ್ ಥಿಕ್ನೆಸ್ ಆ್ಯಂಡ್ ಗ್ರೇಡಿಯಂಟ್, 100% ರೈಟ್. ಕ್ರಾಸ್ ಡ್ರೈನೇಜಿಗೆ ವರ್ಕ್ಗೆ ವೇಟ್ ಆಫ್ ದ ವೆಹಿಕಲ್ ಮಾಡಂಗಿಲ್ಲ, ಕೇಂಬರ್ ಆ್ಯಂಡ್ ಗ್ರೇಡಿಯಂಟ್ಗೆ ಮಾಡಂಗಿಲ್ಲ. ಅದಾ ಪರ್ಮಿಸಿಬಲ್ ಸ್ಪೀಡ್ಗೂ ಮಾಡಂಗಿಲ್ಲ. ಇದು ಟ್ರಾಫಿಕ್ ಬೇಕು, ಕೇಂಬರ್ ಡಿಸೈನ್ ಮಾಡ್ಬೇಕಾದ್ರೆ ಏನು ಬೇಕು, IRC ಯಾವ ಕೊಟ್ಟ ನೋಡಿ, ಸ್ಟೇಬಲ್ ಕೊಟ್ಟನ, ನಿಮ್ದು ಗ್ರೌಂಡ್ ಪ್ರೊಫೈಲ್ ಹೆಂಗದ ಅಂತ ನೋಡ್ಕೋಬೇಕು, ರೈನ್ಫಾಲ್ ಡಾಟಾ ನೋಡ್ಕೋಬೇಕು. ಕ್ರಾಸ್ ಡ್ರೈನೇಜ್ಗೆ ಸಂಬಂಧ ಇಲ್ಲ, ದೇರ್ ಫೋರ್ ಗೋಯಿಂಗ್. ಲಿಮಿಟಿಂಗ್ ಗ್ರೇಡಿಯಂಟ್ ಫಾರ್ ದ
ರೋಡ್ ಇನ್ ಪ್ಲೇನ್ ಟೆರೈನ್ ಶಾಲ್ ಬಿ. ನಿಮ್ಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಹೈವೇ ಜಿಯೋಮೆಟ್ರಿಕ್ ಡಿಸೈನ್ ಒಳಗಡೆ ಎಲ್ಲ ಹಾರಿಜಾಂಟಲ್ ಕರ್ವು, ವರ್ಟಿಕಲ್ ಕರ್ವು, ಮತ್ತು ಯಾವುದು ಗ್ರೇಡಿಯೆಂಟು, ಯಾವುದು ಈ ಸೂಪರ್ ಎಲಿವೇಷನ್ನು, ಇಂಥವೆಲ್ಲ ಬರ್ತಾವೆ. ಲಿಮಿಟಿಂಗ್ ಗ್ರೇಡಿಯೆಂಟು, ರೂಲಿಂಗ್ ಗ್ರೇಡಿಯೆಂಟ್, ಅವೆಲ್ಲ ಒಂದಿಷ್ಟು ಸಣ್ಣ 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 ಟೇಬಲ್ಸ್ ಅದಾವೆ. ಬೈ ಹಾಟಾಕ್ ರೀ ಅವನ್ನ. ಆ ವಿಡಿಯೋ ಮಾಡಿದಾಗೂ ಹೇಳಿದ್ದೀನಿ ಬೈ ಹಾಟಾಕ್ ಅಂತ, ಪ್ರೀವಿಯಸ್ ಒಂದು ಎರಡು ಮೂರು ವೀಡಿಯೋದೊಳಗು ಹೇಳಿದ್ದೀನಿ ಬೈ ಹಾಟಾಕ್ರಿ ಅಂತ. ಇದನ್ನು ಬೈ ಹಾಟನೇ ಹಾಕಬೇಕಿತ್ತು, ಒಂದು ಕ್ವಶನ್ ಇರ್ತದೆ. ದಿಸ್ ಇಸ್ 1/20, 44 ಮಾಡಿದ್ವಿ. ನೆಕ್ಸ್ಟ್, ದ ಲ್ಯಾಗ್ ಡಿಸ್ಟೆನ್ಸ್ ಇಸ್ ದ ಡಿಸ್ಟೆನ್ಸ್ ಟ್ರಾವೆಲ್ಡ್ ಫಾರ್ ದ ವೆಹಿಕಲ್ ಡ್ಯೂರಿಂಗ್ ಟೋಟಲ್ ರಿಯಾಕ್ಷನ್ ಟೈಮ್. ಇದು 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 ಸೇರಿ ಇದರೊಳಗೆ ಇರ್ತದೆ, ದೇರ್ ಫೋರ್ ಟೋಟಲ್ ರಿಯಾಕ್ಷನ್ ಟೈಮ್. ದ ಬಿಡಮಿನಸ್ ರೋಡ್ ಕನ್ಸ್ಟ್ರಕ್ಷನ್ ನ್ಯೂಮ್ಯಾಟಿಕ್ ರೋಲರ್ ಈಸ್ ಯೂಸ್ ಟು ಕಾಂಪ್ಯಾಕ್ಟ್. ನ್ಯೂಮ್ಯಾಟಿಕ್ ರೋಲರ್ ಅಂದ್ರೆ ನಿಮ್ಗೆ ಗೊತ್ತಾ, ತಿದ್ದುಕೊಂತ ಹೋಗ್ತಿರ್ತಾವೆ, ಹಿಂಗೆ ಒತ್ತೋದಲ್ಲ, ತೀಡೋದಂತಾರಲ್ಲ ಕನ್ನಡದಲ್ಲಿ, ಹಂಗೆ ತಿದ್ಕೊಂತ ಹೋಗ್ತಾವೆ ಅಂತವು ಎಲ್ಲಿ ಅಂತ ಕೇಳಿದ್ರೆ, ನ್ಯೂಮ್ಯಾಟಿಕ್ ರೋಲರ್ ಯಾವಾಗಲೂ ನೀವು ಯೋಚನೆ ಮಾಡಿರಿ, ಗ್ರಾವೆಲ್ಸ್ ಎಲ್ಲಿರ್ತಾವಲ್ಲ ಅಲ್ಲಿ ಯೂಸ್ ಮಾಡ್ತಿರ್ತಾರೆ, ದೇರ್ ಫೋರ್ ಪ್ರಿಮಿಕ್ಸ್ ಕಾರ್ಪೆಟ್ ಒಳಗಡೆ ಯೂಸ್ ಮಾಡ್ತಾರೆ. ನೆಕ್ಸ್ಟ್, ಸರ್ಚಾರ್ಜ್ ವೇಟ್ಸ್ ಇನ್ ಸಿ ಬಿ ಆರ್ ಟೆಸ್ಟ್ ಈಸ್ ಯೂಸ್ ಟು. ಸರ್ಚಾರ್ಜ್ ಯಾಕೆ ಹಾಕ್ತಾರಪ್ಪ, ನಿಮ್ಗೆ ಎರಡು ಕಾನ್ಸೆಪ್ಟ್ ನೆನ್ಪಿಟ್ಕೋಬೇಕು. ಒಂದು ಸಿ ಬಿ ಆರ್ ಒಳಗೆ ಸರ್ಚಾರ್ಜ್ ಹಾಕ್ತಾರೆ, ಇನ್ನೊಂದು 4 ದಿವಸ ಸೋಕ್ ಮಾಡ್ತಾರೆ. 4 ದಿವಸ ಸೋಕ್ ಯಾಕೆ ಮಾಡ್ತಾರೆ ಅಂತಂದರೆ, ಇಟ್ ಈಸ್ ದ ಸಿಮ್ಯುಲೇಷನ್ ಆಫ್ ವರ್ಸ್ಟ್ 4 ಡೇ ಕಂಟಿನ್ಯೂಸ್ ರೇನ್ ಆ್ಯಂಡ್ ದ ಪೇಮೆಂಟ್ ಮೈಟ್ ಬಿ ದೇರ್ ಅಂಡರ್ ದ ವಾಟರ್ ಫಾರ್ ಕಂಟಿನ್ಯೂಸ್ 4 ಡೇಸ್. ಆ ವರ್ಸ್ಟ್ ಕಂಡೀಷನ್ಗೋಸ್ಕರ ಮಾಡೋದಕ್ಕೋಸ್ಕರ ಸಿ ಬಿ ಆರ್ ಟೆಸ್ಟ್ ಮಾಡೋಕ್ಕಿಂತ 4 ಡೇಸ್ ಸೋಕ್ ಮಾಡ್ತಾರೆ. ಒಂದು ಸರ್ಚಾರ್ಜ್ ಯಾಕೆ ಹಾಕ್ತಾರೆ ಅಂತಂದ್ರೆ, ನಿಮ್ದು ಸಬ್ಗ್ರೇಡ್ಗೋಸ್ಕರ ಮಾಡೋದು. ಸಿ ಬಿ ಆರ್ ಎದಕ್ಕೆ ಮಾಡ್ಕತ್ತೀರಿ, ಸಬ್ಗ್ರೇಡ್ ಸಾಯಿಲ್ ಅದು ಸ್ಟ್ರೆಂತ್ ಕಡೆ ಇಡೋದು. ಸಬ್ಗ್ರೇಡ್ ಮೇಲೆ ಏನಿರ್ತದೆ, ಪೇಮೆಂಟ್ ಇರ್ತದೆ, ಪೇಮೆಂಟನ್ನು ಸಿಮ್ಯುಲೇಟ್ ಮಾಡ್ಬೇಕಲ್ಲ ಅದಕ್ಕೆ ನೋಡೋಣ. ಸಿಮ್ಯುಲೇಟ್ ನ್ಯೂಟ್ರಲ್ ಮಾಯ್ಚರ್ ಕಂಡೀಷನ್ ರಾಂಗ್, ಮೇಕ್ ದ ಪಿಸ್ಟನ್ ಟು ಪೆನೆಟ್ರೇಟ್ ದ ಸಾಯಿಲ್ ವರ್ಟಿಕಲ್, ಹಂಗೆ ಯಾಕೆ ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಇನ್ಕ್ರೀಸ್ ದ ಡೆನ್ಸಿಟಿ ಆಫ್ ದ ಸಾಯಿಲ್ ಹುಚ್ಚದನವ. ಸಿಮ್ಯುಲೇಟ್ ದ ಎಫೆಕ್ಟ್ ಆಫ್ ಓವರ್ ಲೇಯಿಂಗ್ ಪೇಮೆಂಟ್, ಕರೆಕ್ಟ್. ಸಿಮ್ಯುಲೇಟ್ ದ ಎಫೆಕ್ಟ್ ಆಫ್ ಓವರ್ ಲೇಯಿಂಗ್ ಪೇಮೆಂಟ್ ಇಸ್ ದ ರೈಟ್ ಆನ್ಸರ್. ನೆಕ್ಸ್ಟ್, ಎಫೆಕ್ಟಿವ್ ಸಿಸ್ಟಮ್ ಆಫ್ ಸಬ್ ಸರ್ಫೇಸ್ ಡ್ರೈನೇಜ್ ಡಿಪೆಂಡ್ಸ್ ಆನ್. ಎಫೆಕ್ಟಿವ್ ಸಿಸ್ಟಮ್ ಆಫ್ ಸಬ್ ಸರ್ಫೇಸ್ ಡಿಪೆಂಡ್ಸ್ ಆನ್ ಏನಿರ್ತದೆ ಅಂದರೆ, ಎಫೆಕ್ಟಿವ್ ಸಿಸ್ಟಮ್ ಸಬ್ ಸರ್ಫೇಸ್ ಕೇಳ್ತದೆ. ಸಾಯಿಲ್ ಪ್ರೊಫೈಲ್ ಆ್ಯಂಡ್ ರೋಡ್ ಎಲಿವೇಷನ್, ಸಾಯ್ಡ್ ಪ್ರೊಫೈಲ್ ಓನ್ಲಿ, ಸಾಯಿಲ್ ಪ್ರೊಫೈಲ್ ಆ್ಯಂಡ್ ಪೊಸಿಷನ್ ಆಫ್ ವಾಟರ್ ಟೇಬಲ್ ರೈಟ್, ಆ್ಯಂಡ್ ರೋಡ್ ಎಲಿವೇಷನ್ ಓನ್ಲಿ ಬೇಡ. ಎಫೆಕ್ಟಿವ್ ಅಂತಂದರೆ ಎಫೆಕ್ಟಿವ್ ನೋಡಿದ್ದೆ. 49 ರೈಟಾ. ನಾವು ದ ಫಾರ್ ಹೈವೇ ಸರ್ವೇ ದ ಟ್ಯಾಂಜೆಂಟ್ ಕ್ಲಿನೋಮೀಟರ್ ಈಸ್ ಯೂಸ್ಡ್. ಟ್ಯಾಂಜೆಂಟ್ ಕ್ಲಿನೋಮೀಟರ್ ಕೆಲವು ಇನ್ಸ್ಟ್ರೂಮೆಂಟ್ಸ್ ಅದ, ಅವ್ನು ಸ್ವಲ್ಪ ನೋಡ್ಕೋಬೇಕು. ದಟ್ ಈಸ್ ಅ ರೆಕಗ್ನಿಷನ್ ಸರ್ವೇ. ಓಕೆ, 49. 50, ಆ್ಯಸ್ ಪರ್ ದ ಐ ಆರ್ ಸಿ ಮ್ಯಾಕ್ಸಿಮಮ್ ಆಕ್ಸೆಲ್ ಲೋಡ್ ಶಾಲ್ ನಾಟ್ ಎಕ್ಸೀಡ್. ಇದನ್ನು ಬರ್ದಾರ ನೋಡ್ರಿ, ಐ ಆರ್ ಸಿ ಟೇಬಲ್ ಒಳಗಡೆ ಅದ, 8160 ಎಕ್ಸೆಲ್ ಲೋಡ್ ಶಾಲ್ ನಾಟ್ ಎಕ್ಸೀಡ್ 8160 kg. ದ ಗ್ರಾವೆಲ್ ರೋಡ್ ಸೆಕ್ಷನ್ ಶೋನ್ ಇನ್ ದ ಫಿಗರ್, ಇದು ಟೈಪ್ ಏನು ಕೊಟ್ಟಲ್ಲ, ಇದಕ್ಕೆ ಏನಂತಾರೆ ಅಂತ ಕೇಳಿದ್ರೆ, ಇದಕ್ಕೆ ಟ್ರೆಂಚ್ ಟೈಪ್ ಅಂತ. ಗೊತ್ತಾ? ನೆಕ್ಸ್ಟ್, ಸೊ ಫಾಸ್ಟ್ 20 ನಾನು ಥಿಯರಿ ಅದಾವ, ಇವೆಲ್ಲ ಬಯಹಾಟ್ ಹಾಕೋ, ಇವು ಇದ್ರೊಳಗಡೆ ಏನು ಲಾಜಿಕ್ ಈಜಿಕ್ ನಾ ಏನು ಇವಳಕ್ಕೆ ಬರೋಂಗಿಲ್ಲ. ಫಾರ್ ದ ರೋಡ್ಸ್ ಆಫ್ ದ ಪರ್ಮಿಯಬಿಲಿಟಿ ಕ್ರೈಟೇರಿಯಾ ಸರ್ಫೇಸ್ ಡ್ರೈನೇಜ್ ಶಾಲ್ ಬಿ. ಇದನ್ನು ಕೂಡ D15 ಅಂತಂದ್ರೆ, ಇದೊಂದು C1 ಲೆಸಸ್ ಎಲ್ಲ ಮಾಡಿ D15, D30, D60 ಅಂತ ಏನು ಬರ್ತಾವಲ್ಲ ಅವುಗಳದ್ದು ಯೂಸ್ ಮಾಡ್ಕತ್ತಾರೆ. ಇದ್ರೊಳಗೆ ದ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್. ಇವ್ ಸ್ವಲ್ಪ ಬಯಟ್ ಹಾಕೋಬೇಕಪ್ಪ. ನೆಕ್ಸ್ಟ್, ಸೀಲ್ ಕೋಡ್ ಫಾರ್ ರೋಡ್ಸ್ ಆರ್ ಪ್ರೊವೈಡೆಡ್ ಇನ್ ಆರ್ಡರ್ ಟು ಹ್ಯಾವ್. ಸೀಲ್ ಕೋಡ್ಸ್ ಏನು ಕೊಟ್ಟಿರ್ತಾರಲ್ಲ ರೋಡ್ ಮೇಲೆ ಒಂದಿಷ್ಟು ಕೋಡ್ಸ್ ಕೊಟ್ಟಿರ್ತಾರೆ, ಅದು ಎದಕ್ಕೆ ಅಂತ ಕೇಳ್ತಿದ್ರು. ಟು ಮೇಕ್ ಇಂಪರ್ವಿಯಸ್ ಲೇಯರ್, ಹೌದು. ಪೇಮೆಂಟ್ ಒಳಗಡೆ ನೀರು ಹೋಗಬಾರ್ದು, ನಿಮ್ಮ ಹತ್ರ ಅದಾವ ಪರ್ವಿಯಸ್ ಪೇಮೆಂಟ್ಸ್ ಅಂತ. ಈಗ ಅಮೇರಿಕದೊಳಗೆ ಬೇರೆ ಕಂಟ್ರಿಗಳು ಕಂಡಿಡಿತಿರ್ತಾರೆ, ನಮ್ಮಲ್ಲಿನೂ ಬರ್ತಿದ್ದಾವೆ. ಮಳೆ ಬಂತಂದ್ರೆ ಪೇಮೆಂಟನ್ನೇ ನೀರನ್ನು ತೊಗೊಂಡ್ಬಿಡ್ತದೆ, ಬಟ್ ನಮ್ಮಲ್ಲಿ ಹಂಗಿಲ್ಲ. ಪೇಮೆಂಟ್ ಹಿಂಗಿತ್ತು ಅಂತಂದ್ರೆ ನೀರು ಹರ್ಕೊಂಡು ಹೋಗಿ ನಮ್ಮ ಡ್ರೈನೇಜ್ಗೆ ಹೋಗ್ಬೇಕು, ಇಲ್ಲಿ ಡ್ರೈನೇಜ್ ಕೊಟ್ಟಿರ್ತೀವಿ, ಡ್ರೈನೇಜ್ನಿಂದ ಹೊರಗೆ ಹಾಕ್ಬೇಕು. ದೇರ್ ಫೋರ್ ಇಂಪರ್ವಿಯಸ್ ಲೇಯರ್ ಕೊಡೋದು, ಸೀಲ್ ಕೊಟ್ಟಿದ್ದು ಕೊಡ್ತೀವಿ, ಇಂಪರ್ವಿಯಸ್ ಲೇಯರ್ಗೆ ಕೊಡ್ತೀವಿ. E1 ಸರ್ಫೇಸ್ ಮಾಡೋಕೆ ಕೊಡ್ತೀವಿ, ಹಂಗೇನಿಲ್ಲ. ರಿಕ್ವೈರ್ಡ್ ಗ್ರೇಡ್ ಕೊಡೋಕೆ ಮಾಡ್ತೀವಿ, ಇಲ್ಲ ಕೇಂಬರ್ ಕೊಡೋಕೆ ಮಾಡ್ತೀವಿ, ಇಲ್ಲ ಕೇಂಬರ್ಗೆಲ್ಲ ಸಬ್ ಗ್ರೇಡ್ ಒಳಗೆ ಆಲ್ಟ್ರೇಷನ್ ಆಗಿರ್ತೈತಿ, ಸೀಲ್ ಕೊಟ್ಟು ಕೊಡೋ ಅವಶ್ಯಕತೆ ಇರಲ್ಲ. ಲಾಂಗಿಟ್ಯೂಡಿನಲ್ ರಟ್, ರಟ್ ಅಂತಂದ್ರೆ ಏನು ಗೊತ್ತೇನೆ, ಹಿಂಗೊಂದು ರೋಡ್ ಇರ್ತದೆ, ಹಿಂಗೆ ನೀವು ಇವು ನಡ್ಬರ್ಕಿರ್ತಾವ, ಈ ರಟ್ ಅಂದ್ರೆ ಹಿಂಗೆ ಹಿಂಗೆ ಕ್ರ್ಯಾಕ್ ಬಿದ್ದಿರ್ತದೆ, ಲಾಂಗಿಟ್ಯೂಡಿನಲ್ ಡೈರೆಕ್ಷನ್ ಒಳಗೆ ಕ್ರ್ಯಾಕ್ ಬಿದ್ದಿರ್ತಾವೆ. ಇವು ಎದಕ್ಕೆ ಬಿದ್ದಾವ ಅಂತ ಕೇಳ್ತಾರೆ ಅವರು. ಹೆವಿ ಎಕ್ಸೆಲ್ ಲೋಡ್ಸ್ ಬಿದ್ದಿದ್ದಕ್ಕೋಸ್ಕರ, ಕರೆಕ್ಟ್. ದೊಡ್ಡ ದೊಡ್ಡ ಟ್ರಕ್ ಹೋದ್ವು ಅಂದ್ರೆ ನಿಮ್ಮ ಬಿಟುಮಿನ್ ಹಿಂಗೆ ಹಿಂಗೆ ಮುರಿತೈತಿ, ಹಿಂಗೆ ಹರ್ಕೊಂತದ್ದು. ಕಂಬೈನ್ಡ್ ಆಕ್ಷನ್ ಆಫ್ ಐರನ್ ವೀಲ್ ಆ್ಯಂಡ್ ನ್ಯೂಮ್ಯಾಟಿಕ್, ಹಂಗೇನಿಲ್ಲ, ಇದು ಭಾಳ ಇಂಪಾರ್ಟೆಂಟು. ನ್ಯೂಮ್ಯಾಟಿಕ್ ಟ್ರಾಫಿಕ್ ಅಲ್ಲ, ಹೆವಿ ರೈನ್ಫಾಲ್ ಅಲ್ಲ. ಓಕೆ, ದೇರ್ಫೋರ್ ಆಪ್ಷನ್ ಎ ಈಸ್ ದ ಕರೆಕ್ಟ್ ಆನ್ಸರ್. ದೆನ್ ದ ಲೆಂತ್ ಆಫ್ ದ ವೆಹಿಕಲ್ ಅಫೆಕ್ಟ್ಸ್. ಟೋಟಲ್ ಲೆಂತ್ ಆಫ್ ದ ಅಫೆಕ್ಟ್ಸ್ ಹೆಂಗಾಗ್ತದೆ, ಮಿನಿಮಮ್ ಟರ್ನಿಂಗ್ ರೇಡಿಯನ್ಸ್ 100% ರೈಟ್. ವಿಡ್ತ್ ಆಫ್ ದ ರೋಡ್ ಇಲ್ಲ, ವಿಡ್ತ್ ಆಫ್ ದ ರೋಡ್ ಮತ್ತು ವಿಡ್ತ್ ಆಫ್ ದ ವೆಹಿಕಲ್ ಫಿಕ್ಸ್ ಮಾಡಿಬಿಟ್ಟೆ ನಾನು. IRC ವಿಡ್ತ್ ಆಫ್ ದ ವೆಹಿಕಲ್ 2.44 ಇರಬೇಕು, ವಿಡ್ತ್ ಆಫ್ ದ ರೋಡ್ 3.5 ಮತ್ತು ಅಥವಾ 3.75 ಡಿಪೆಂಡಿಂಗ್ ಆನ್ ಕಂಡೀಷನ್ ಆ್ಯಂಡ್ ಮಲ್ಟಿಪಲ್ಸ್ ಆಫ್ ದಟ್.
ಅದು ಇರಬೇಕು. ಲೆಂತ್ ಆಫ್ ದ ರೋಡ್ ಅಂತೂ ಅಲ್ವೇ ಅಲ್ಲ, ಲೆಂತ್ಗೂ ವೆಹಿಕಲ್ ಲೆಂತ್ಗೂ ಏನು ಸಂಬಂಧಿಲ್ಲ. ಕ್ಲಿಯರೆನ್ಸ್ ಅಂಡರ್ ದ ಬ್ರಿಡ್ಜಸ್, ಕ್ಲಿಯರೆನ್ಸ್ ದ ಅಂಡರ್ ದ ಬ್ರಿಡ್ಜಸ್ಗೆ ಎಫೆಕ್ಟ್ ಆಗೋದು ಹೈಟ್ ಆಫ್ ದ ವೆಹಿಕಲ್, ಹೈಟ್ ಆಫ್ ದ ವೆಹಿಕಲ್ ಅದಕ್ಕೂ ನಮಗೆ ಸಂಬಂಧಿಲ್ಲ. ಇಲ್ಲಿ ಏನು ಕೇಳಿದ್ರೆ ಲೆಂತ್ ಆಫ್ ದ ವೆಹಿಕಲ್ ತಿರುಗಿಸೋಕೆ ರೇಡಿಯಸ್ಸಿಗೆ ಎಫೆಕ್ಟ್ ಮಾಡ್ತದೆ. ಬ್ಲೀಡಿಂಗ್ ಇನ್ ರೋಡ್ ಕ್ಯಾನ್ ಬಿ ಕಂಟ್ರೋಲ್ಡ್ ಯೂಸಿಂಗ್, ಬ್ಲೀಡಿಂಗನ್ನು ಕಂಟ್ರೋಲ್ ಮಾಡಬೇಕಿತ್ತಂದ್ರೆ ಏನು ಮಾಡ್ತಾರೆ, ಹೀಟೆಡ್ ಸ್ಟೋನ್ ಚಿಪ್ಸನ್ನು ಯೂಸ್ ಮಾಡ್ತಾರೆ. ನೆಕ್ಸ್ಟ್, ಅಡಿಷನ್ ಆಫ್ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಟು ವಾಟರ್ ಡಸ್ ನಾಟ್ ರಿಮೂವ್, ಓಕೆ ಇಲ್ಲಿಂದ ಐ ಥಿಂಕ್ ಅವರ್ ಎನ್ವಿರಾನ್ಮೆಂಟ್ ಒಳಗೆ ಎಂಟ್ರಿ ಹೊಡಿತಿದ್ದಾನೆ. ದಿಸ್ ವಿ ವಿಲ್ ಎಂಡ್ ದ ಅವರ್ ವಿಡಿಯೋ ಫಾರ್ 56th ಕ್ವಶನ್ ಆ್ಯಂಡ್ ವಿಲ್ ಮೇಕ್ ದ ನೆಕ್ಸ್ಟ್ ವಿಡಿಯೋ. ಥ್ಯಾಂಕ್ ಯು ವೆರಿ ಮಚ್. ಸ್ವಲ್ಪ ರೆಸ್ಟ್ ತೊಗೋಬೇಕು, ಮತ್ತೆ ಬರಬೇಕು, ಮತ್ತೆ ಕೂಡಬೇಕು, ಹೌದಾ? ರೈಟ್, ಥ್ಯಾಂಕ್ ಯು.